ನಿಲ್ಲ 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 ನಿಲ್ಲು ನಿಲ್ಲು ಪೋರ ಮುಂದೆ ಈಗ ನೀನ ಕ್ಷಣ ತಪ್ಪಾಗಿ ಭಾವಿಸಿಕೊಂಡಿದ್ಯೋ ಏನು? ನಮ್ಮದು ಕೈ ತೋರಿಸಿದಲ್ಲಿ ನಿಲ್ಲುವ ವಾಹನ ಅಲ್ಲ. ಅಲ್ಲ, ನನಗೆ ಗೊತ್ತಾಯ್ತು ಯಾಕೆ ನಿಮ್ಮ ವಾಹನದ ದೋಷ. ನನಗೆ ಗೊತ್ತಾಯ್ತು, ಇದು ಕೈ ತೋರಿಸಿದಲ್ಲಿ ನಿಲ್ಲಿಸ್ಬಿಟ್ರೆ ಕಡೆ ಕೈ ತೋರಿಸ್ದಂತೂ ಹೋಗುವುದೇ ಅಲ್ಲ. ಅಲೆಕ್ಕದಲ್ಲಿ ವಾಹನದ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿದ್ದೀಯ ಅಂತಾಯ್ತು. ಅಷ್ಟು ಗೊತ್ತಿಲ್ಲ, ಇಲ್ಲಿ ನಿಲ್ಲಿಸೋದಿಲ್ಲ ನಮ್ಮನ್ನು. ನಿಮ್ಮಲ್ಲೆಲ್ಲ ಹೆಚ್ಚಿಗೆ ಆ ಜಾತಿ ವಾಹನವೇ ಇರುವುದ? ಅಲ್ಲ, ನಂಬದಿ ಬರುದು ಪೂರ ಹಾಗೆ ನಮ್ಗದೇ ಕೆಲಸ ಆಗಿದೆ. ಈಗ ಅವ್ ಬಂದು ನಿಲ್ಲಿಸ್ತ, ನಾವು ದೂಡ್ದಂತೂ ಅವ್ ಹೋಗುದಿಲ್ಲ. ಅವ್ ಹೋಗ್ಬೇಕು ಅಂದ್ರೆ ನಾವು ದೂಡ್ಬೇಕು. ಆ ವಿಷಯ ಒತ್ತಟ್ಟಿಗಿರ್ಲಿ. ಇಷ್ಟು ಜನರನ್ನ ಹಿಡ್ಕೊಂಡು ಎಂಥದ್ದು ಒಂದು ಮಾಡ್ಕೊಂಡು ಬಂದದ್ ನೀನು? ಹೌದಾ? ಅಂದ ಹಾಗೆ ಇಲ್ಲ ನೋಡುವಾಗ ಗೊತ್ತಾಗ್ತದೆ. ಹಸ್ತಿ ಹಾಯ ರಥ ಚಪಾತಿ ಎಂಬ ಚತುರಂಗ. ಹಸ್ತಿ ಹಯ ರಥ ಚಪಾತಿ. ಹಸ್ತಿ ಹಯ ಹಯ ರಥ ಚಪಾತಿ ಪದಾತಿ. ಅದನ್ನೇ ಈ ಚತುರಂಗ ಸೇನೆಯನ್ನು ಕೂಡಿಕೊಂಡು ಬಂದಿಯಲ್ಲ. ಬಂದವ ಹೆಬ್ಬಾಗಿಲಿಗೆ ಬಂದೆ. ಅಂದಾಗೆ ನೀನ್ ಯಾರು? ನಿನಗೆ ಏನ್ ಕೆಲ್ಸ? ನನಗೂ ಸಮಸ್ಯೆ ಉಂಟಾಯ್ತು. ಅಯ್ಯೋ, ಬಂದದ್ದು ಹೌದು. ಬಂದ ಕ್ಷಣದಲ್ಲಿ ಗಂಭೀರವಾಗಿ ನಮ್ಮನ್ನ ತಡೆದು ನಿಲ್ಲಿಸಿ ಮಾತನಾಡುವ ಪ್ರಯತ್ನ ಮಾಡ್ತಾ ಇದ್ದೀಯಲ್ಲ. ನೀನ್ ಯಾರು ಅಂತ ಗೊತ್ತಾಗ್ಲಿ. ನೀನು ದ್ವಾರ ಮತ್ತ ನಾ ಇಲ್ಲಿದ್ದೆ ಅಂತ ಮಂಗನಕಾಯಿಲಿಕ್ಕಿದ್ದೆ ಅಂತ ಮಾಡ್ಕೊಂಡು? ಅಲ್ಲ, ನನಗ್ ಗೊತ್ತಿಲ್ಲ ಯಾಕೆ ಒಂದೊಂದು ಊರಲ್ಲೂ ಒಂದೊಂದು ಪದ್ಧತಿ ಇರ್ತದೆ. ಹೌದಾ? ಎಂತ ಪದ್ಧತಿ? ಪ್ರಾದೇಶಿಕವಾಗಿ ಅವರವರ ಭಾವ ಅವರವರ ಭಕ್ತಿಗೆ. ಇರ್ಲಿ, ಏನ ನಿಂಗೆಂತ? ಅಲ್ಲಲ್ಲ, ಈ ದ್ವಾರದಲ್ಲಿ ನಿಂತವರೆಲ್ಲ ದ್ವಾರಪಾಲಕರು ಎನ್ನುವ ಹಾಗೆ ತಿಳಿಯುವುದು ತಪ್ಪಾಗುತ್ತೆ. ಅದು ಒಪ್ಪಿಕೊಳ್ತೇನೆ ನಾನು. ಅಲ್ವಾ, ಯಾಕೆ ಕೇಳಿದ್ರೆ ಬಾವಿಲಿ ಬಿದ್ದವನು ಎತ್ತಲಿಕ್ಕೆ ಮತ್ತೊಬ್ಬ ಬೀಳುತ್ತಿರ್ತ. ಇಬ್ಬರದು ಮೈ ಮಧ್ಯ ಲೆಕ್ಕಕ್ಕೆ ಎರಡು ಜನ ಬಾವಿಲಿ ಬಿದ್ದವರು ಅಂತ ಆಗುದಿಲ್ಲ. ಅಲ್ವಾ, ನೀ ನಿಂತಿದ್ದೀಯ ಎಂಬಲ್ಲಿಗೆ ದ್ವಾರಪಾಲಕ ಎನ್ನುವ ಹಾಗೆ ಎಣಿಸ್ಲಿಲ್ಲ. ಇನ್ನೊಂದು ಕೆಲಸ ಮಾಡ್ತ, ಹಣೆ ಮೇಲೆ ಬರೆದಿಟ್ಕತ್ತೆ ನಾನು ದ್ವಾರಪಾಲಕನಿದ್ದೇನೆ ಅಂತ. ಅದು ಒಳ್ಳೇದು. ಒಂದು ನಾಡಿಗೆ ಸಂಬಂಧಪಟ್ಟವನೇ ಆದ ಕ್ಷೇತ್ರವೋ ಧರ್ಮವೋ ಸಂಬಂಧ ಇಲ್ಲ. ನೋಡಿದಾಗ ಗೊತ್ತಾಗಬೇಕು ಪದ್ಧತಿ ಅನ್ನೋದಿದ್ರೆ. ಕೆಲವು ಸಾರಿ ಏನಾಗ್ತದೆ ಗೊತ್ತುಂಟ? ಕಣ್ಣಲ್ಲಿ ಕಂಡರು ಪರಂಬರಿಸಿ ನೋಡಬೇಕಾಗ್ತದೆ. ನಿನಗೂ ಅದಾಗುದಿಲ್ಲ. ಎರಡನೇ ನಿನಗಾಗುದಿಲ್ಲ. ಅದೆ ಪರಾಮರ್ಸ್ಲಿಕ್ಕೆಲ್ಲ ನಿನ್ನ ಹತ್ರ ಆಗುದಿಲ್ಲ. ಕಷ್ಟ ನಿಂದು ನೋಡಿದ್ರೆ ಗೊತ್ತಾಗುತ್ತದೆ. ಹೌದಾ? ಹೌದು, ನೀವು ಪರಾಮರ್ಸ್ಲಿಕ್ಕೆ ಹೋದ್ರೆ ನಿನ್ನಲ್ಲಿ ಆಗುವುದಲ್ಲ. ಹಾಗಿದ್ರೆ ನೀನ್ ಯಾರು? ಈ ಕಣ್ಣನ್ನು ನೋಡಿದ್ದೇನೆ. ಪರಾಮರಿಸಬೇಕು ಅಂತಾದ್ರೆ ನೀ ದ್ವಾರಪಾಲಕನೇ ಹೌದು ಅಂತಾದ್ರೆ. ನಾನು ಸಾಮಾನ್ಯನವಲ್ಲ. ಅಲ್ಲ ನೋಡ್ರಿ, ಇದ್ದಂಗೆ ಕಾಣುದಿಲ್ಲ. ಸಾಮಾನ್ಯತವಲ್ಲ. ಸಾಮಾನ್ಯನವ ಅಲ್ಲ. ಮುಂದೆ ಮಾತಾಡಬೇಕಿದ್ರೆ ಕೇಳ್ಕೊಳ್ಳುವುದು ಒಳ್ಳೇದು. ಎಲ್ಲಾ ಅವಯವಗಳು ಸರಿ ಉಂಟಲ್ಲ. ಸದ್ಯಕ್ಕೆ ತೊಂದರೆ ಇಲ್ಲ. ತೊಂದರೆ ಇಲ್ಲಲ್ಲ. ಸಾಮಾನ್ಯದ ವಾಲ್ ಕೇಳಿರಬಹುದು ನೀನು. ಯಾವ್ದನ್ನ? ಅಯೋಧ್ಯಾಪುರ. ಅಲ್ಲಿಗೆ ವರ್ತಮಾನ ಕಾಲದಲ್ಲಿ ಆಳಿ ಬೆಳಗಿ ಬಾಳಿ ವಿಜೃಂಭಿಸುತ್ತಿರುವಂತವರು ರುಕ್ಮಾಂಗದ ಭೂಪತಿಗಳು. ಅವ್ರ ಕತೆ ಹಂಗಿರ್ಲಿ ಮರಿ, ನೀ ಯಾರು ಅಂತ ಹೇಳ. ಅಲ್ಲ, ಅಲ್ಲಿಲ್ಲೇ ಪ್ರಾರಂಭ ನಮ್ಮ ಕತೆ. ನೀ ಹಿಂಗ್ ಉಣ್ಣುವಲ್ಲ, ಹಿಂಗ್ ಹೀಗೆ ಉಣ್ಣುವವನೇ. ಸರಿಯಾಗಿ ಉಣ್ತೇನೆ. ಹೌದು, ಅವರ ಮಗ ಧರ್ಮಾಂಗದ ಅಂದ್ರೆ ನಾನು. ಹೌದೌದು. ಅಪ್ಪ ರುಕ್ಮಾಂಗ, ನೀ ಧರ್ಮಾಂಗ. ರುಕ್ಮಾಂಗ ಅಲ್ಲ, ರುಕ್ಮಾಂಗದ. ನೀನು ಧರ್ಮಾಂಗ. ನಾನು ಧರ್ಮಾಂಗದ. ಅಂದಾಗ ಈ ಕಡೆಗೆ ಬಂದದ್ದು ಕಾರಣ ಉಂಟು. ಇಲ್ಲಿಯೇ ಎಲ್ಲವರನ್ನು ಕೂಡಿಕೊಂಡು ಬಂದದ್ ಯಾಕೆ? ಅಲ್ಲ, ಆ ಬಗ್ಗೆ ಭೂಕಂಪ ಇಲ್ಲ, ಹಾಗೆಲ್ಲ ತೊಂದರೆ ಆಗ್ಲಿ. ಜಗತ್ ಪ್ರಳಯ, ಅತಿವೃಷ್ಟಿ. ಇಲ್ಲಪ್ಪ, ಅನಾವೃಷ್ಟಿ. ಹಾಗೆಲ್ಲ ಆಗ್ಲಿಲ್ವಾ? ಅಲ್ಲ, ನೀನ್ ಹಾಡ್ ಬಾಯಲ್ಲ, ಅದೇ ಅಂತದ್ದೆಲ್ಲ ಹೇಳ್ಬೇಡ. ಅಲ್ಲ, ನೀ ಇದ್ಮೇಲೆ ಮತ್ತೆ ಬೇರೆ ಅದಾಗುದಿಲ್ಲ. ಅಂದ್ರೆ ನೀ ಆಗ್ಲಿ ಕೊಡುದಿಲ್ಲ. ಹಾಗೆ ಬರುವುದಕ್ಕೂ ಪ್ರಬಲವಾದ ಕಾರಣ ಉಂಟು. ಯಾವುದು? ದಿಗ್ವಿಜಯ ಎನ್ನುವಂತಹ ಯಾತ್ರೆಯನ್ನ ಕೈಗೊಂಡವನ. ಹಾಗೆಯೇ ಈ ಪ್ರತಿಷ್ಠಾ ಪಟ್ಟಣದ ಬಗ್ಗೆ ಕೇಳಿದ್ದೇನೆ. ನಿಮ್ಮನ್ನಾಳುವ
ಭೂಪತಿ ಭರತೇಶ ಎನ್ನುವ ಹಾಗೆ. ಭರತ ಚಕ್ರವರ್ತಿ. ಹೌದೌದು. ದ್ವಾರಪಾಲಕನೇ ಆದ್ರೆ ನೀನೀಗ ನಿಮ್ಮ ಅರಸರಲ್ಲಿ ಹೋಗಿ ಹೇಳಬೇಕಾದಂತಹ ವಿಷಯ ಇಷ್ಟೇ. ಅಯೋಧ್ಯೆಯಿಂದ ರಾಜಕುಮಾರನಾದಂತಹ ಧರ್ಮಾಂಗದ ಚೈತ್ರಯಾತ್ರೆಯ ಸಲುವಾಗಿ ಇಲ್ಲಿಯವರೆಗೆ ಬಂದಿದ್ದಾನೆ. ಒಳ್ಳೆಯ ರೀತಿಯಲ್ಲಿ ಕಪ್ಪ ಕಾಣಿಕೆಯನ್ನು ಕೊಟ್ಟು ಮನ್ನಿಸಿದ್ರು ಒಳಿತು, ಇಲ್ಲದೆ ಹೋದ್ರೆ ಖಡಾಖಾಡಿಯಾಗಿ ಹೋರಾಟ ಮಾಡುವುದಕ್ಕೂ ಸಿದ್ಧನಾಗಿದ್ದಾನೆ. ಇಲ್ಲ ತಮ್ಮ, ನೀವು ಇಷ್ಟು ಸಣ್ಣ ವಯಸ್ಸಿನೆಲ್ಲ ಇಷ್ಟೆಲ್ಲ ಹಾಳಾಗಬಾರ್ದು. ಯಾಕೆ ಏನಾಯ್ತು ಅಲ್ಲಿ? ಯಾರು ಯಾವುದಕ್ಕೂ ಒಂದು ಸಮಾನತೆ ಬೇಕು. ಹೌದು, ಈಗ ಗೆಳೆತನಕ್ಕ ಭೋಜನಕ್ಕ ಯಾವುದಕ್ಕೆ ಒಂದು ಸಮಾನತೆ ಬೇಕು. ಬೇಡ, ಹೋಗಿ ಹೋಗಿ ಊರಲ್ಲಿ ನೀನು ಹೌದು ಗೊತ್ತಿಗೆ ಹೇಳ್ರಿ, ನಿಂಗೆ ಕತ್ತಿ ವರ್ಷೆ ಅಂದ್ರೆ ಕತ್ತಿ ಹಿಡ್ಕ ವರ್ಷವ ನೀ ಕತ್ತಿ ವರಸೆ ಅಂದ್ರೆ ಗೊತ್ತಿಲ್ಲ ನಿನಗೆ. ಕತ್ತಿ ಕತ್ತಿ ಹಿಡಿಯಲ್ಲಿ ಇರ್ತದೆ? ಎಲ್ಲಿರ್ತದೆ ಕತ್ತಿ ಹಿಡಿಯಲ್ಲಿ? ಇರ್ತದೆ. ಇಲ್ಲಪ್ಪ, ಹಿಡ್ಕೊಂಡೆಲ್ಲ ಇರ್ತದೆ, ಅದಕ್ಕೆ ಕತ್ತಿ ಹಿಡಿ ಅಂತ. ಈ ಕತ್ತಿ ಒರೆಸುವುದನ್ನೆಲ್ಲ ಕಲ್ತಿದ್ದೀಯ ನೀನು? ಅಲ್ಲ, ನಿನಗದೇ ಗೊತ್ತಾಗುವುದಿಲ್ಲ. ಅಂತ ಚಕ್ರವರ್ತಿಗಳಲ್ಲಿ ಯುದ್ಧ ಮಾಡುವಂತ ಮನಸ್ಸು ನಿನಗೆ ಆಯ್ತು ಆಗ್ತದ ನಿನ್ನ ಹತ್ರ ಬಂದಿತ್ತ? ಹೌದಾ, ಒಂದೊಂದು ಅಭ್ಯಾಸ ಏನು ಗೊತ್ತು ಅಂತ? ಇಲ್ಲ, ಹೊಡೆದ್ರೆ ದೊಡ್ಡ ಹುಲಿನೇ ಹೊಡಿಬೇಕು, ಇಲ್ಲಿ ಸುದ್ದಿಗೆ ಹೋಗಿರ್ತಿಲ್ಲ. ಹೊಡೆದ್ರೆ ಹುಲಿನೇ ಹೊಡಿಬೇಕು, ಇಲ್ಲ ಹುಲಿ ಬಾಯಿಲೇ ಬಿದ್ದು ಸಾಯ್ಬೇಕು. ಹಾಗಿದ್ರು ಮಾಡ್ಬೇಕು. ನೀ ಮತ್ತೆ ಹೋದ್ರೆ ಬಾಯಿಲಿ ಬಿದ್ದು ಸಾಯುವುದೇ ಬಿಟ್ಟು ನಿನ್ನ ಹತ್ರ ಆಗುವುದಿಲ್ಲ. ಒಳ್ಳೆ ಮಾತಿನಲ್ಲಿ ಹೇಳ್ತೇನೆ, ಯಾವ ಒಂದು ಕೆಲಸ ಮಾಡಿ, ನಿನ್ ದಾರಿ ನಾನು ಹೇಳ್ಕೊಡ್ತೇನೆ. ಈ ಮೊನ್ನೆ ಕಲ್ತು ಮಕ್ಕಳಿದ್ರೆ ಅವ್ರ ಹತ್ರ ಒಂದು 4 ದಿನ ಯುದ್ಧ ಮಾಡ್ಕೊಂಡು ಬಾ ನೀನು, ಆಮೇಲೆ ಇವರಲ್ಲಿ ಯುದ್ಧ ಮಾಡು. ಹಾಗಲ್ಲ, ಯಾವತ್ತು ನೋಡು, ಹೊಸದಾಗಿ ಒಬ್ಬ ಈಜು ಕಲಿಯುವಾಗ ಮನೇಲಿ ಒಂದು ದೊಡ್ಡ ದಳ್ಳೆ ಇಟ್ಕೊಂಡು ಅದ್ರಲ್ಲಿ ಕಲಿಬೇಕು. ಒಂದು ದೇಶದ ಈಜು ಕಲಿತೇನೆ, ಸಮುದ್ರ ಹಾರಿದ್ರೆ ಮಗ ನೀರು ಪಾಲೆ. ನಮ್ಮ ಅಭ್ಯಾಸ ಹಾಗಲ್ಲ. ಯಾವುದೇ ವಿಭಾಗದಲ್ಲಿ ಆದರೂ ಪ್ರಯತ್ನಶೀಲತೆಯಿಂದ ಸಾಧನೆಯನ್ನು ಮಾಡಬಹುದು ಎನ್ನುವ ಹಾಗೆ ತಿಳ್ಕೊಂಡಿದ್ದೇವೆ. ಹೌದಾ? ಈ ಪ್ರಯತ್ನ ಮಾಡದೆ ನನ್ನ ಹತ್ರ ಸಾಮರ್ಥ್ಯ ಉಂಟೋ ಇಲ್ವೋ ಅಂತ ಗೊತ್ತಾಗ್ತದ? ಸರಿ, ನೀ ಅಂತೂ ಯುದ್ಧ ಮಾಡುವುದು ಮಾಡುವುದು ಮಾಡುವುದೇ. ತಮ್ಮ ಸಗಣಿಯಲ್ಲಿ ಬಿದ್ದ ಸೌತೆಕಾಯಿ ತಿನ್ನಬೇಡ ಅಂದ್ರೆ ಒತ್ತಿಸ್ಕೊಂಡು ತಿಂತೇನೆ ಹೇಳು, ಚಾಯ್ ಮಾಂದ. ಕಾರಣ ಏನು ಗೊತ್ತುಂಟ? ಅವ್ರವ್ರ ಬಾಯಿ ರುಚಿಗೆ ಸಂಬಂಧಪಟ್ಟದ್ದು. ಇರ್ಲಿ ಬಿಡು, ತಿಂದ್ಕೊ, ನನಗೆ ಆಕ್ಷೇಪ ಇಲ್ಲ. ಹಾಗಿರುವಾಗ ಆದ್ರೆ ಈಗ ನಾನು ಹೋಗಿ ಅವರಲ್ಲಿ ವಿಷಯ ಹೇಳಿ ಬರುವ ತನಕ ಒಂದು ಹೆಜ್ಜೆ ಮುಂದಿಡಬಾರ್ದು. ಪದ್ಧತಿ ಅಂದ್ರೆ ನೀನು ಧರ್ಮ ತಪ್ಪದಾಗುತ್ತೆ. ಹಾಗೆ ಹಾಗಾಗಿ ಎಲ್ಲರೂ ಹೋಗಿ ಚಕ್ರವರ್ತಿ ತಮಲತ್ತಿ ಹಿಮ ಪರಾಕ್ರಮಿ ಕದನ ಕಟೀರವ ಸೋಮ ಕೋಲಾತಿ
ಚಂದಿರ ಕೇಳು ಮತ್ತೆ ಪ್ರಜೆಗಳ ಪ್ರೀತಿಗೆ ಪಾತ್ರರಾಗಿ ಪ್ರಜೆಗಳ ಶ್ರೇಯಸ್ಸಿಗಾಗಿ ಹೋರಾಡಿ ದೇವರ ಪಾದ ಸೇರಿದೆ ನಿಮಗೆ ನಮ್ಮ ಚರಮಾಂಜಲಿ. ದೇವರ ಪಾದ ಯಾರು ಸೇರಿದ್ದು? ಮಹಾರಾಜ, ನೀವು ನಮ್ಮ ಪಾಲಿಗೆ ದೇವರು. ನಾನು ನಿಮ್ಮ ಪಾದಕ್ಕೆ ಬಂದು ಸೇರಲಿಲ್ಲವೇ? ಹಾಗೆ ನನ್ನದು ಚರಮಾಂಜಲಿ. ಕರ್ಮ ನಿನ್ನದು. ನಿನಗೆ ಅದು ಕೆಲಸವ ಅಲ್ಲ. ನಿಮ್ಮ ವಿಷಯದಲ್ಲಿ ಹೇಳ್ತೇನೆ, ನಿಮ್ಮ ಯೋಗ್ಯತೆ ಏನು ಅನ್ನುವುದು ಕೇವಲ ಈ ಸ್ಥಳಕ್ಕೆ ಸೀಮಿತವಾಗಿ ಅಲ್ಲ. ಭೂಮಂಡಲದಲ್ಲಿ ಉತ್ತರದ ತುದಿಯಿಂದ ದಕ್ಷಿಣದ ತುದಿಯವರೆಗೆ, ಪೂರ್ವದ ಆರಂಭದಿಂದ ಪಶ್ಚಿಮದ ಅಂತ್ಯದವರೆಗೆ ಸಮಗ್ರವಾಗಿ ನಿಮ್ಮ ಕೀರ್ತಿ ಎನ್ನುವುದು ವಿಸ್ತಾರಗೊಂಡಿದೆ. ನಿಮ್ಮ ಯೋಗ್ಯತೆಯನ್ನ ಜನ ಆಡಿಕೊಂಡದನ್ನು ನಾವೇ ಕೇಳಿದ್ದೇವೆ. ಹೋರಾಟಕ್ಕಾಗಿ ನಿಂತಿರಿ ನೀವು ಅಂತಾದ್ರೆ ನಿಮ್ಮ ಪರಾಕ್ರಮ ಭೀಮ ಪರಾಕ್ರಮ. ಅಷ್ಟೇ ಅಲ್ಲ, ರಣಕ್ಷೇತ್ರದಲ್ಲಿ ನಿಂತಾಗ ನಿಮ್ಮ ಮುಖವನ್ನು ನೋಡಿದ್ರೆ ಸಾಕ್ಷಾತ್ ಕಂಟ್ರಿ ರಾವ್ ಕಂಡಂಗ್ ಕಾಣ್ತೀರಿ. ಕಂಟ್ರಿ ರಾವ್ ಕದನ ಕದನ. ಹೌದು, ಅಷ್ಟೇ ಅಲ್ಲ, ನಿಮ್ಮನ್ನು ಒಲ್ದು ಬಂದವರ ಪಾಲಿಗೆ ಸೋಮಕುಲದಲ್ಲಿ ಹುಟ್ಟಿದ ಚಂದಿರನೇ. ನೋಡಿ, ಚಂದ್ರನೇ ತಂಪು, ಸೋಮಕುಲದಲ್ಲಿ ಹುಟ್ಟದ ತಂಪು ಅಂದ್ರೆ ಈ ತಂಪಿಗೆ ತಂಪು ಮಾಡಿದ್ರೆ ಗಟ್ಟಿ ಆಗುದಿಲ್ವಾ? ಹಾಗೆ ಅಷ್ಟು ಗಟ್ಟಿ ತಂಪು ನಿಮ್ದು. ಗಟ್ಟಿಯಾಗಿ ಸದಾ ಕಾಲಕ್ಕೂ ಎಲ್ಲವರಿಗೂ ಒಳಿತನ್ನು ಉಂಟು ಮಾಡುವವರು ಅಂತ ಯೋಗ್ಯತಾ ಉಂಟು. ಓ, ನಿನ್ನ ಕೆಲಸ ಎಂತದ್ದು ದ್ವಾರದಲ್ಲಿ? ಇಲ್ಲಿ ಹೊಗಳು ಭಟ್ರು ಬೇರೆ ಇದ್ದಾರೆ, ನಿನ್ನನ್ನು ನಾನು ಅದಕ್ಕಿಟ್ಕೊಂಡದ್ದಲ್ಲ. ನಿನಗ ಕೆಲಸ ಇಲ್ಲ ಏನು? ಅಲ್ಲಲ್ಲ, ಮತ್ಯಾಕೆ ಹೊಗಳಿತು? ನಾನು ನನ್ನ ಕೆಲಸ ಅದು ಅಂತ ನಾನು ಮಾಡಿದ್ದಲ್ಲ. ನಿಮ್ಮ ಯೋಗ್ಯತೆ ಇಷ್ಟುಂಟು ಎಲ್ಲರಿಗೂ ಗೊತ್ತಿದ್ರು, ಈ ಮಕ್ಕಳು ಯಾಕೆ ಈಗ ಹಾಳಾಗುತ್ತಾರೆ ಅಂತ ಗೊತ್ತಿಲ್ಲ. ಯಾವ ಮಕ್ಕಳ ವಿಷಯ ಇವತ್ತಾದದ್ದು? ಅದೇ ವಾರದಲ್ಲಿ ಧರಣಿ ಪರುಕ್ಮಾಂಗದನ ಮುತ್ತು ಧರಣಿ ಪರುಕ್ಮಾಂಗದನ ಮುತ್ತು ತರಳನು ದುರಗೀಗ ಬಂದಿಗ ನಮಮ ಮುತ್ತು ತರಳನು ದುರಗೀಗ ಬಂದಿಗ ನಮಮ ದೊರರಾಯ ತಮಗೆಯೇ ಬರ ಹೇಳೆನ್ನುತ್ತ ದೊರರಾಯ ತಮಗೆಯೇ ಬರ ಹೇಳೆನ್ನುತ್ತ ಹೊರಬಾಗಿಲೊಳಗೆ ಭಯವಿಲ್ಲದಂತೆ ಹೊರಬಾಗಿಲೊಳಗಿಯ ಭಯವಿಲ್ಲದಂತೆ ಸ್ವಾಮಿ ಪಾರಾಗು ದೊರೆರಾಯ. ಇವತ್ತೆಂದಿನಂತೆ ನಾನು ದ್ವಾರದಲ್ಲಿ ಕಾರ್ಯಾರ್ಥಿಯಾಗಿರುವಾಗ ಸೇನೆ ಬಂದದ್ದನ್ನ ಕಂಡೆ. ಸೇನೆ? ಹೌದು, ಸೇನೆ ಎಲ್ಲೋ ಹೋಗುವುದು ಅಂತ ಮಾಡಿಕೊಂಡೆ. ಇಲ್ಲ, ನೇರವಾಗಿ ನಮ್ಮ ನಾಡಿನ ಹೆಬ್ಬಾಗಿಲಿಗೆ ಬಂದು ನಿಂತು ಸೇನೆ. ಅಲ್ಲಿ ನಿಲ್ಲಿಸಿದ್ದೇನಲ್ಲ ನಿನ್ನನ್ನ? ಹೌದು, ನಾನೇ ತಡೆದ ನಿಲ್ಲಿಸ್ತೇನೆ. ಹಾಗಿದ್ರೆ ಸೇನೆ ಯಾರು? ಸೇನಾ ನೇತಾರರು ಅಂತ ನೋಡುವಾಗ ವಸ್ತ್ರಮಾನ ಕಾಲದಲ್ಲಿ ವಸ್ತ್ರಮಾನ ಕಾಲ. ನಿನ್ನನ್ನು ಸರಿ ಮಾಡುವುದೇ ನಮಗೊಂದು ಯಕ್ಷ ಪ್ರಶ್ನೆ ಆಗಿಬಿಟ್ಟಿದೆ ಮಹಾರಾಯ. ವರ್ತಮಾನ ಕಾಲದಲ್ಲಿ ಅಯೋಗ್ಯ. ಅಯೋಗ್ಯ ನೀನು? ಅಧಿಕಾರಿ ರುಕ್ಮಾಂಗದ ಅವನ ಏಕಮಾತ್ರ ಪುಸುತ್ರನಾದ ಏಕಮಾತ್ರ ದ್ವಿತೀಯ ಏಕಮಾತ್ರ ದ್ವಿತೀಯ ಪುತ್ರ ಏಕಮಾತ್ರ ದ್ವಿತೀಯ ಪುತ್ರ ಒಬ್ಬನೇ ಮಗ ಇವತ್ತು ದ್ವಿತೀಯ ಪುತ್ರ ತಲೆ ಹಾಳಾಗಿದೆ ನಿನಗೆ ಏಕಮಾತ್ರ ದ್ವಿತೀಯ ಪುತ್ರ ಅದ್ವಿತೀಯ ಪುತ್ರ. ಅದು ಕೆಲವೊಂದ್ಸಲ ಅಂತ ಆಗ್ತದೆ, ಈ ಕನ್ಯಾಕುಮಾರಿ ಹೇಳ್ದಂಗ ಹೋಗ್ತದೆ. ನಮ್ಗೆ ಕನ್ಯಾ ಅಂದ್ರೂ ಅದೇ, ಕುಮಾರಿ ಅಂದ್ರೂ ಅದೇ. ಹಾಗೆ ಅವ ಧರ್ಮಾಂಗದ ಎನ್ನುವವನಂತೆ ಇವತ್ತು ಧರ್ಮಾಂಗದ ದಿಗ್ವಿಜಯವನ್ನು ಮಾಡಬೇಕು ಎನ್ನುವುದಾಗಿ ಸಂಕಲ್ಪಿಸಿಕೊಂಡು ಅವನೇ ಸಂಕಲ್ಪ ಮಾಡಿ ಅವನೇ ಒಂದು ಧರ್ಮಾಂಗ ದಿಗ್ವಿಜಯ ಮಾಡಿಬಿಡುವ ಅಂತ ಸೇನಾ ಸಮೇತವಾಗಿ ಬಂದ. ಅವನಲ್ಲಿ ಬಂದಾಗ ತಡೆದು ಹೇಳಿದೆ, ಇಲ್ಲಲ್ಲ, ನಿನಗೆ ಯೋಗ್ಯತೆ ಇಲ್ಲ ಮಗ, ನೀ ಇಲ್ಲಿ ಯುದ್ಧ ಮಾಡಬಾರದು. ನಿಮ್ಮ ಯೋಗ್ಯತೆ ಏನು? ಅವನ ಹಣೆ ಬರ ಏನು? ಹಾಗಾಗಿ ಇದು ನಿನಗೆ ಸಲ್ಲ, ಹೋಗು ನೀನು ಅಂತ ಹೇಳಿದೆ. ಒಳ್ಳೆ ಮಾತು ಹೇಳಿದ್ದೀಯ. ಆದ್ರೆ ಅವನು ಹೇಳಿದ್ದೇನು ಏನಂತೆ, ಇದು ನಿಮಗೆ ಇಷ್ಟೆಲ್ಲ ಬಿರುದು ಬಂತಲ್ಲ, ಸಮ್ಮಾನ ಬಿರುದೆಲ್ಲ ಬಂತಲ್ಲ, ಹೌದು, ಇದು ನಿಮ್ಮ ಯೋಗ್ಯತೆ ಮೇಲೆ ನೋಡಿ ಜನ ಕೊಟ್ಟದ್ದ, ಅಥವಾ ನಿಮ್ಮ ಕಾರ್ಯಕ್ರಮದಲ್ಲಿ ನಂಗೊಂದು ಸನ್ಮಾನ ಇಟ್ಕೊಳ್ಳಿ ಕುರ್ಚಿ ನಂದೇ ಹೇಳ್ತಕ್ಕಂಥದ್ದ?
ಅಲ್ಲ ಇರಬಹುದು. ಹಾಗೆ ಯೋಗ್ಯತೆಯಿಂದಲೇ ನಿಮಗೆ ಈ ಬಿರುದಾವಳಿ ಬಂದದ್ದು ಅಂತಾದ್ರೆ ಅವನಲ್ಲಿ ಯುದ್ಧ ಮಾಡ್ಬೇಕಂತೆ. ಅಲ್ಲ ಆಮೇಲೆ ಹೇಳ್ದಂಗೆ ಆದ್ರೆ ಕಪ್ಪ ಕಾಣಿಕೆ ಕೊಟ್ಟು ಖಾಲಿ ಪರಮೇಶ್ವರರು ಅರ್ಧ ಚಂದ್ರನ ಇಟ್ಕೊಂಡಿದ್ದಾನೆ ಅಂದ್ರೆ ಇನ್ನು ನನ್ನ ತಲೆಯಲ್ಲಿ ಮತ್ತು ಬೆಳಿಲಿಕ್ಕುಂಟು ಅನ್ನೋದರ್ಥ. ಆ ಶಿವನಿಗೆ ಹಾಗೂ ತಿಳಿಯದೆ ಹುಡುಗ ಈತ ನಾನೆಲ್ಲ ಕಲಿತಿದ್ದೇನೆ ಎನ್ನುವಂತಹ ಅಹಂಕಾರವನ್ನು ಹೊತ್ತು ಚಕ್ರವರ್ತಿಯನ್ನ ಕೆಡಕುವುದಕ್ಕೆ ಬರ್ತಾನಂತಾದ್ರೆ ಇದುವರೆಗೆ ಯಾರಾದ್ರೂ ಬಂದದ್ದುಂಟ ಇಲ್ಲಿಗೆ? ಯಾರು ಬಂದದ್ದಿಲ್ಲ. ಬಂದಿದ್ದಾರೆ. ಯಾರು ಬಂದವರು? ಕಪ್ಪಗಾಣಿಕೆ ಕೊಡ್ಲಿಕ್ಕೆ ಬಂದಿದ್ದಾರೆ ಬಿಟ್ರೆ ನಿಮ್ಮಲ್ಲಿ ತಿರುಗಿ ನಿಲ್ಲಕ್ಕೆ ಯಾರು ಬರ್ಲಿ? ಸಾಮಂತಾದಿ ಅರಸುಗಳು ಕಪ್ಪ ಕಾಣಿಕೆಯನ್ನು ಹೊತ್ತು ಪದತಲದಲ್ಲಿಟ್ಟು ಶರಣು ಬಂದವರಿದ್ದಾರೆ. ಹಾಗಂತ ಮಲೆದು ಬಂದವರು ಇದುವರೆಗೆ ಬದುಕಿದ್ದಿಲ್ಲ. ಇಲ್ಲಪ್ಪ, ಈತ ಹುಚ್ಚು ಸಾಹಸಕ್ಕೆ ಮುಂದಾಗುತ್ತಾನಂತಾದ್ರೆ ತಿಳಿಸುವುದಕ್ಕೊಂದು ಅವಕಾಶ ಸಿಕ್ಕಿದ ಹಾಗಾಯ್ತು. ತಿಳಿದು ತಿಳಿದು ಬಂದ ಅಂತ ಆದ್ರೆ ಹಗಲು ಕೆಟ್ಟ ಬಾವಿಗೆ ರಾತ್ರಿ ಬೀಳುವುದಂತ ಉಂಟು. ಬಿದ್ರ ತೊಂದರೆ ಇಲ್ಲ, ಯಾಕೆ ಹೇಳು? ರಾತ್ರಿ ಕಾಣಿಸುವುದಿಲ್ಲ, ಹಾಗಾಗಿ ಬಿದ್ದ ಅಂತ ಹೇಳಬಹುದು. ಅದೇ ಒಬ್ಬ ರಾತ್ರಿ ಕಂಡ ಬಾವಿಗೆ ಹಗಲು ಬೀಳುತ್ತಾನಂತ ಆದ್ರೆ ಏನು ಹೇಳಬೇಕು? ಅವನನ್ನ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ ಹೋಗಿದ್ದಾನೆ ಹೇಳ್ಬೇಕು. ಅಂತಹ ಶತಮೂರ್ಖ ಪ್ರಪಂಚದಲ್ಲಿ ಮತ್ತೊಬ್ಬ ಇಲ್ಲ ಅಂತ ಹೇಳಬೇಕು. ಮೂರ್ಖತೆಯ ಪರಮಾವಧಿ ಹೌದು. ಅವನನ್ನ ಕೆಣಕುವುದಕ್ಕೆ ನಾನೊಬ್ಬರೇ ಸಾಕಾಗುತ್ತದೆ. ನೀವೊಬ್ಬರೇ ಸಾಕು, ಆದ್ರೆ ಈ ವಿಷಯದಲ್ಲಿ ಸ್ವಲ್ಪ ಆಲೋಚಿಸಬೇಕಾಗ್ತದೆ. ಯಾವುದು
ಆ ಹುಡುಗ ಬಂದ ರೀತಿ ನೋಡಿದ್ರೆ ನಮ್ಗೊಂದು ಕತೆ ನೆನಪಾಗು. ಯಾವುದು? ಹಿಂದೆ ಒಬ್ಬ ರೋಮದಲ್ಲಿ ಹಿಮಾಲಯ ಎಳ್ಕೊಂಡು ಬರ್ಲಿಕ್ಕೆ ಹೋಗಿದ್ನಂತೆ. ನೋಡಿ, ರೋಮದಲ್ಲಿ ಹಿಮಾಲಯ ಎಳ್ಕೊಂಡು ಬಂದ್ರೆ, ರೋಮದಲ್ಲಿ ಹಿಮಾಲಯವನ್ನು ಎಳ್ಕೊಂಡು ಬಂದ ಕೀರ್ತಿ ಬಂತ ಅವನಿಗೆ. ಒಂದ್ ವೇಳೆ ಎಳ್ಕೊಂಡು ಬರ್ಲಿಕ್ಕೆ ಆಗ್ಲಿಲ್ವ, ಒಂದ್ ರೋಮ ನಷ್ಟ ಬಿಟ್ಟರೆ ಮತ್ತೆಂತದ್ದು ಇಲ್ಲ. ಈ ಹುಡುಗ ಅದೇ ಜಾತಿಯ ಅವಯವ. ಅಂದ್ರೆ ಈಗ ಒಂದ್ ವೇಳೆ ನೀವು ಯುದ್ಧ ಮಾಡಿ ಅವನಲ್ಲಿ ನಿಮ್ಮನ್ನ ಅವ ಗೆದ್ದ ಅಂತಾದ್ರೆ ಅವನಿಗೆ ಹೆಸರು ಭರತನನ್ನ ಗೆದ್ದ. ಒಂದ್ ವೇಳೆ ಸೋತರು ಅವನಿಗೆ ಹೆಸರು. ಅವ್ರ ಮುಂದೆ ನಿಲ್ಲುವ ಒಂದು ಧೈರ್ಯ ಮಾಡ್ತಾರ ಹುಡುಗ. ಹಾಗಾಗಿ ಎಲ್ಲರೂ ಅವನಿಗೆ ಲಾಭ. ಸ್ವಲ್ಪ ಆಲೋಚನೆ ಮಾಡಬೇಕು. ಎರಡೂ ವಿಷಯದಲ್ಲಿ ಅವನಿಗೆ ಲಾಭ, ಎರಡೂ ವಿಷಯದಲ್ಲಿ ನಮಗೆ ನಷ್ಟ. ನಷ್ಟವೇ ಅದು ಗೊತ್ತಿದ್ದೇ ನಾನು ಹೊರತದ್ದೀಗ. ಅಂತವನನ್ನ ಗೆಲ್ಲುವುದಕ್ಕೆ ನಮ್ಗೆ ಸೇನೆ ಅವಶ್ಯಕತೆ ಉಂಟ. ನನ್ನಲ್ಲಿರುವಂತಹ ಒಂದು ಬಾಣವನ್ನು ಅಭಿಮಂತ್ರಿಸಿ ಬಿಟ್ರೆ ಇಡೀ ಸೇನೆಯ ಸರ್ವನಾಶವಾಗಿ ಹೋಗುತ್ತದೆ. ಆದರೂ ಬೇಕು, ಯಾಕೆ ಗೊತ್ತಾ? ನಮ್ಮಲ್ಲಿ ಉಂಟು ಅಂತ ತೋರ್ಲಿಕ್ಕೆ ಅಷ್ಟೇ. ಹಾಗಾಗಿ ಇದ್ದದ್ದು ಒಬ್ಬ
ಒಬ್ಬ ಯುವಕ, ಅವನ ತೇಜಸ್ಸು, ಅವನ ದಿರಿಸು, ಜೊತೆಯಲ್ಲಿ ಆತ ನಿಂತಹ ನಿಲುವು, ಇದನ್ನೆಲ್ಲ ಗಮನಿಸಿದಾಗಲೇ ಅರ್ಥವಾಯಿತು. ಆಟ್ಯ ಮನೆತನದಲ್ಲಿ ಈತ ಹುಟ್ಟಿದ್ದಾನೆ ಎನ್ನುವ ಹಾಗೆ ನಮ್ಮವರು ಹೇಳಿದ್ರು. ರುಕ್ಮಾಂಗದ ತನುಜನಾದಂತಹ ಧರ್ಮಾಂಗದ ಇಲ್ಲಿವರೆಗಾಗಿ ಬವರಕ್ಕೆ ಬಂದಿದ್ದಾನೆ ಎನ್ನುವ ಹಾಗೆ ನಕ್ಷತ್ರಗಳ ಮಧ್ಯದಲ್ಲಿ ಶೋಭಿಸುವಂತಹ ಉಡುಪತಿಯಂತೆ ಕಂಗೊಳಿಸುವ ಆ ಹುಡುಗನೇ ಇರಬಹುದು ಎನ್ನುವಂತಹ ಪ್ರಶ್ನೆ ನನ್ನನ್ನೇ ಕಾಡುತ್ತಾ ಉಂಟಲ್ಲ. ಏನೇ ಆಗಲಿ, ಭರವಸೆಯ ಭದ್ರತೆಗಾಗಿ, ಧರ್ಮಾಂಗದನೆ ಖಚಿತಪಡಿಸಿಕೊಳ್ಳುವುದಕ್ಕಾಗಿ ಹೋಗಿ ಇವನನ್ನ ವಿಚಾರಿಸುತ್ತೇನೆ. ಇದು ಮುಂದಿನ ಭವಿಷ್ಯತ್ತಿನ ಲಕ್ಷಣ ಎನ್ನುವುದು ಸ್ಪಷ್ಟವಾಗುತ್ತಾ ಉಂಟು. ಬ್ರಾಹ್ಮಣನಾದವ ಯಾವತ್ತು ಬೇಕು ಬೇಕು ಅಂತ ಹೇಳಬಾರದು, ಅದೇ ಕ್ಷತ್ರಿಯನಾದವ ಸಾಕು ಸಾಕು ಅಂತ ಹೇಳಬಾರದು. ಯುದ್ಧವೇ ಬದ್ಧ ಕ್ಷತ್ರಿಯನಾದವನಿಗೆ, ಆದ್ರೆ ಎಲ್ಲಿ ಯಾರಲ್ಲಿ ಅಂತ ಉಂಟು.
ಧೈರ್ಯ, ಶೌರ್ಯ, ಸ್ಥೈರ್ಯ, ನಿನ್ನ ಪ್ರಾಯದಿಂದ ಹಿಡಿದು ನನ್ನ ಪ್ರಾಯದ ಪ್ರತಿಯೊಬ್ಬ ಕ್ಷತ್ರಿಯನಿಗೂ ಅಗತ್ಯವಾಗಿ ಬೇಕಾಗುವಂತಹ ವಿಷಯ ಇದು. ಧೈರ್ಯ ಎನ್ನುವುದು ಬುದ್ಧಿಯಿಂದ ಬರ್ತದೆ, ಸ್ಥೈರ್ಯ ಎನ್ನುವುದು ಮನಸ್ಸಿನಿಂದ ಬರ್ತದೆ, ಅದೇ ಶೌರ್ಯ ಎನ್ನುವುದು ನಮ್ಮ ಶರೀರದಿಂದ ಬರುವುದಕ್ಕೆ ಸಾಧ್ಯ ಉಂಟು. ನಿನ್ನಲ್ಲಿ ಇರಬಹುದು. ಬಂಡೆ ಮಂಡೆಗೂ ಹೋಲಿಕೆ ಆಗುತ್ತದ? ಅದಿಲ್ಲ. ಬಂಡೆ ಮಂಡೆ ಗಟ್ಟಿ ಉಂಟು ಅಂತ ಹೋಗಿ ಬಂಡೆಗೆ ಅಪ್ಪಳಿಸಿದ್ರೆ ಮಂಡೆ ಉಳಿಯುವುದಕ್ಕೆ ಸಾಧ್ಯ ಉಂಟಾ ಹೇಳು? ಹೇಗಿದ್ರು ಯುದ್ಧಕ್ಕೆ ಬಂದಿದ್ದೀಯಲ್ಲ, ಇಲ್ಲಿಗೆ ನಿಂತಿದ್ದೀಯಲ್ಲ, ನಾನು ಹೇಳ್ತೀನಿ, ನೀನು ಹೋರಾಡಬೇಕಾದ ಸ್ಥಳವೇ ಬೇರೆ ಉಂಟು. ಸರಿ, ಸಮಾನರಾದಂತ ಅರಸು ಮಕ್ಕಳು ಈ ಪ್ರಪಂಚದಲ್ಲಿ ಬೇರೆ ಇದ್ದಾರೆ. ನಿನ್ನ ಸಾಹಸವನ್ನು ಅನ್ಯರಲ್ಲಿ ತೋರಿಸು, ಇಲ್ಲಿ ಪ್ರದರ್ಶಿಸಬೇಕಾದದ್ದಲ್ಲ. ಬಂದ ನೀನು ಯಾರೆನ್ನುವುದು ಮೊದಲು ಹೇಳುಮಣಿಕೂಲ ಸಂಜ ಸಮರಕೆಂದು ದಿಗ್ವಿಜಯ ಕೆಂದು ವಿಜಯ ಕೆಂದು ದಿಗ್ವಿಜಯ ಕೆಂದು ಹೋಗಿ ಆಶೀರ್ವಾದವನ್ನು ಬೇಡಿದೆ. ಆಮೇಲೆ ಅವರು ಆಡಿದ ಒಂದು ಮಾತು,
ಮಗನೇ ಇಲ್ಲಿ ಯಾರ ಸೊತ್ತಿಗೆಯನ್ನು ಅಂಗೀಕರಿಸಬೇಕು? ಸಹಜ ಅದು ಅಲ್ವಾ? ಪ್ರಾಯಕ್ಕೆ ಬಂದ ಮಕ್ಕಳಿಗೆ ಅಧಿಕಾರ ಕೊಡುವುದು. ಹೌದು, ನಾನು ವಿನಯವಾಗಿ ಅದನ್ನ ನಿರಾಕರಿಸಿದೆ. ಓಹೋ, ಸ್ವೀಕರಿಸಲಿಲ್ಲ? ಸ್ವೀಕರಿಸಲಿಲ್ಲ. ಬಹುಶಃ ಏರಿ ಕುಳಿತುಕೊಳ್ಳುವ ಅರ್ಹತೆಯ ನನಗಿಲ್ಲ ಅಂತ ಭಾವಿಸಿದೆಯೋ? ಅದಿಲ್ಲ, ಯೋಚನೆ ಮಾಡಿದ್ದು ನಾನು ಒಂದು ಸಿಂಹಾಸನವನ್ನೇರಿ ಪ್ರಜೆಗಳನ್ನ ಪರಿಪಾಲಿಸಬೇಕು ಅಂತಾದ್ರೆ ಕನಿಷ್ಠ ಪ್ರಮಾಣದ ಅನುಭವ ಎನ್ನುವುದು ಬೇಕಾಗ್ತದೆ. ಇರಬೇಕು ಅಲ್ವಾ? ಅನುಭವದ ಕೊರತೆ ಉಳ್ಳಂತಹ ನಾನು ಅನುಭವವನ್ನ ಸಂಪಾದಿಸಬೇಕು ಅಂತಾದ್ರೆ ಕ್ಷತ್ರಿಯರಿಗೆ ಉಚಿತವಾದಂತಹ ದಾರಿ ಯಾವುದು? ಪ್ರಾಮಾಣಿಕತೆ ಉಂಟು ನಿನಗೆ. ಇಲ್ಲದೆ ಇದ್ದದ್ದನ್ನ ಗೊತ್ತಿಲ್ಲದೆ ಇದ್ದದ್ದನ್ನ ಗೊತ್ತಿಲ್ಲ ಅಂತ ಹೇಳುವ ಸ್ವಭಾವದವನು ನೀನು. ಇಷ್ಟಾಯ್ತು ನಿನ್ನ ಸ್ವಭಾವ ನನಗೆ. ಹೌದಾ? ಅನುಭವದ ಕೊರತೆ ಇದ್ದದ್ರಿಂದ ಇಷ್ಟು ಬೇಗ ಸಿಂಹಾಸನ ನನಗೆ ಯೋಗ್ಯವಾದದ್ದಲ್ಲ. ಅಲ್ಲ, ಸರಿ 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 ಎನ್ನುವ ಹಾಗೆ ಯೋಚಿಸಿದಂತಹ ನಾನು ನಮಗುಚಿತವಾದಂತಹ ಚೈತ್ರ ಯಾತ್ರೆಯನ್ನು ಕೈಗೊಂಡೆ. ಮಾಡಬೇಕು ಅಲ್ವಾ? ಆ ಸಂದರ್ಭದಲ್ಲಿ ಯೋಚಿಸಿದ್ದು ಹೀಗೆ, ಕೇವಲ ಕುಂಡರಸರನ್ನ ಗೆಲ್ಲುವ ಮುಖೇನವಾಗಿ ಸಮಯವನ್ನು ವ್ಯರ್ಥಗೊಳಿಸುವುದಕ್ಕಿಂತ ಅವರೆಲ್ಲವರನ್ನೂ ಗೆದ್ದಾತನನ್ನು ಗೆಲ್ಲಬೇಕು ಎನ್ನುವ ಹಾಗೆ ಯೋಚಿಸಿದ ಸಂದರ್ಭದಲ್ಲಿ ನನಗೆ ಪಕ್ಕನೆ ಹೊಳೆದದ್ದು ನಿನ್ನ ಹೆಸರು. ಶಶಿಕುಲೇಂದ್ರನಾಗಿರುವಂತಹ ನೀನು ಪ್ರಪಂಚದಲ್ಲಿ ಪ್ರತಿಷ್ಠೆಯಿಂದ ರಾಜ್ಯಭಾರ ಮಾಡುತ್ತಿರುವಂತಹ ವಿಶೇಷವಾದ ವಾರ್ತೆ ಎಲ್ಲಾ ಕಡೆ ಪಸರಿಸಿದ್ದ. ಹೌದು, ಆ ವಿಭಾಗವಾಗಿ ಯೋಚನೆ ಮಾಡಿ ನೇರವಾಗಿ ಇಲ್ಲಿಯವರೆಗೆ ಬಂದವನ. ಕೇವಲ ಯುದ್ಧವೇ ನನ್ನ ಉದ್ದೇಶ ಅಲ್ಲ, ಅನುಭವವನ್ನ ಪಡೆಯುವುದು ಮುಖ್ಯ ಉದ್ದೇಶ. ದಿಗ್ವಿಜಯದ ಉದ್ದೇಶವೇ ಅದಲ್ವಾ? ದಿಕ್ಕು ದಿಕ್ಕುಗಳನ್ನ ಸುತ್ತುವುದು, ಅಲ್ಲಿರುವಂತಹ ಅನುಭವಗಳನ್ನು ನಾವು ಸಂಗ್ರಹಿಸುವುದು ನಮ್ಮ ಅನುಭವಕ್ಕಾಗಿ. ಹೌದೌದು. ಹಾಗಾಗಿ ನನ್ನ ವಿಷಯದಲ್ಲಿ ನನ್ನ ಉದ್ದೇಶವನ್ನು ಅರ್ಥ ಮಾಡಿಕೊಂಡು ನಿನ್ನ ಅನುಭವ ಏನುಂಟು ಅದನ್ನು ಹೇಳಿಕೊಟ್ಟು ನಾನು ಪ್ರಾಮಾಣಿಕವಾಗಿ ಕಲಿಯುವಂತ ಆಸಕ್ತಿ ಉಂಟು ನನಗೆ. ಅಡ್ಡಿಲ್ಲ, ನೀನು ಇಡೀ ಪುಸ್ತಕ ಓದುವುದಕ್ಕಿಂತಲೂ ಮುಖಪುಟ ನೋಡಿಕೊಂಡೇ ನಾವು ಕಲ್ತಿದ್ದೇವೆ ಅಂತ ಹೇಳುವುದಕ್ಕೆ ಹೊರಟದ್ದು ನೀನು? ಯಾರು ಹೇಳಿದ್ದು ಮತ್ತೆಂತದ್ದು? ಇಡೀ ಪುಸ್ತಕ ನೀನಾದ್ರಿಂದ ನಿನ್ನೊಳಗೆ ಏನುಂಟು ಅಂತ ತಿಳಿಯುವ ಆಸಕ್ತಿ ಉಂಟು ನನಗೆ. ಇದು ಪೂರ್ಣ ಬರೆದ ಪುಸ್ತಕ, ಅಷ್ಟು ಸುಲಭ ಇಲ್ಲ ಓದಿ ಜೀರ್ಣ ಮಾಡ್ಕೊಳ್ಳಿಕ್ಕೆ. ಅಲ್ಲ, ನನಗೆ ಅರ್ಥ ಆಗ್ತದೆ. ಈಗ ಪುಸ್ತಕದಲ್ಲಿ ವಿಷಯ ಏನುಂಟು ಎನ್ನುವ ಹಾಗೆ ಜೀರ್ಣ ಮಾಡಿಕೊಳ್ಳುವ ಶಕ್ತಿ ಇಲ್ಲದೆ ಹೋದ್ರೆ ಸುಮ್ಮನೆ ಓದಿ ಪ್ರಯೋಜನ ಉಂಟ? ಬಿಡಿಸ್ಲಿಕ್ಕೆ ಹೋಗಬಾರದು. ಹಾಗಲ್ಲ, ಪ್ರಯತ್ನ ಮಾಡುವುದ್ರಲ್ಲಿ ತಪ್ಪಿಲ್ವಲ್ಲ? ಹಾಗಾಗಿ ಕೆಲವು ಪುಸ್ತಕಗಳನ್ನೆಲ್ಲ ಓದಿದ ಮೇಲೆ ಪೂರ್ಣ ಓದಬೇಕು ಅಂತ ಉಂಟು. ಅರ್ಧ ಓದಿದ್ರೆ ದೋಷ ಬರ್ತದೆ ಅಂತ ಉಂಟು. ನಮ್ದು ಹಾಗಿಲ್ಲ, ನಮ್ದು ಎಷ್ಟು ಬೇಕು ಅಷ್ಟೇ ಓದೋದು. ನಿಮಗ ಅಗತ್ಯ ಇದ್ದಷ್ಟು. ಹೌದೌದು. ಹಾಗಾಗಿ ಈ ವಿಷಯಕವಾಗಿ ನಿನ್ನ ಅಭಿಪ್ರಾಯ ಏನು? ಒಳ್ಳೆ ರೀತಿಯಲ್ಲಿ ನನ್ನನ್ನು ಮುನ್ನಿಸಿ ಕಳಿಸಿಕೊಟ್ರೆ ಒಳ್ಳೇದು. ಇಲ್ಲದ್ರೆ ಮಕುಟ ವಿರಾಜ ಪದ ಪಂಕೆ ಜಂಗ ಪದ ಪಂಕೆ ಜ ಪದ ಪಂಕೆ ಜ ಪದ ಪಂಕೆ ಜ ಮಂಡಲಧೀಶನ ನಿಘೆ ಮಂಡಲಧೀಶ ಮಂಡಲಧೀ ಪೂಜಿತನು ಪೂಜಿತನು ಪೂಜ
ಅಡ್ಡಿಲ್ಲ, ನನ್ನಲ್ಲಿ ಯುದ್ಧವನ್ನು ಮಾಡುವುದಕ್ಕೆ ಬಂದಿದ್ದೇನೆ. ದೃಷ್ಟಿಭೂತಂ ನಶೇತ್ಪಾದ, ಕಾಲಿಡುವ ಪುರದಲ್ಲಿ ಕಣ್ಣಿಡಬೇಕು. ಒಂದು ಕಾರ್ಯವನ್ನು ಎಸಗುವಾಗ ಹತ್ತಾರು ಬಾರಿ ಯೋಚನೆ ಮಾಡಿ ನೋಡಬೇಕಾಗುತ್ತದೆ. ಸರಿ, ನಾ ಹೊರಟ ದಾರಿ ಸರಿ ಉಂಟಾ ಅಂತ. ವಾದ ವಿವಾದ ವಿವಾಹ ಸಹಪಂಥಿ ಭೋಜನ ಎಲ್ಲವುದಕ್ಕೂ ಒಂದು ಸಮಾನತೆ ಅನ್ನೋದು ಇರ್ತದೆ, ಇರಬೇಕು ಆಗುತ್ತದೆ. ನನಗೆ ನೀನು ಸಮಾನ, ನೀನು ನನ್ನಲ್ಲಿ ಹೋರಾಟ ಅಷ್ಟು ಸುಲಭ ಅಂತ ಭಾವಿಸಿದೀಯ. ನಾನು ಯಾರು? ಲೋಕ ಲೋಕದಲ್ಲಿರುವಂತಹ ಕಂಡೆದೆಯ ಕುಂಡಿಗೆಯನ್ನು ಹೊತ್ತಂತಹ ಅರಸು ಮಕ್ಕಳನ್ನ ಗೆದ್ದವನು, ಚಕ್ರವರ್ತಿ ಸ್ಥಾನವನ್ನ ನಾನು ಅಲಂಕರಿಸಿದವನು. ಬಹುಶಃ ನೀನು ಇದೊಂದೇ ತಿಳಿದದ್ದಿರಬೇಕು. ನನ್ನ ಪರಾಕ್ರಮದ ವಿಷಯ ಇನ್ನೊಂದುಂಟು. ಯಾವುದು? ಇದು ಪರಾಕ್ರಮಕ್ಕೆ ಸಂಬಂಧಪಟ್ಟದ್ದಲ್ಲ, ಮತ್ತೆ ನನ್ನ ಧಾರ್ಮಿಕತೆಗೆ ಸಂಬಂಧಪಟ್ಟದ್ದು. ನಾ ಮಾಡಿದಂತಹ ಪುಣ್ಯ ಕಾರ್ಯಗಳಾದರೂ ಯಾವುದು? ಯಾವುದು? ಯಮುನಾ ನದಿಯ ತಟಾಕದಲ್ಲಿ 100 ಅಶ್ವಮೇಧ ಯಾಗ ಮಾಡಿದ್ದೀನಿ. ಸರಸ್ವತಿ ನದಿಯ ತಟಾಕದಲ್ಲಿ 300 ಅಶ್ವಮೇಧ ಯಾಗ ಮಾಡಿದ್ದೇನೆ. ಗಂಗಾ ನದಿಯ ತಟಾಕದಲ್ಲಿ 400 ಅಶ್ವಮೇಧ ಯಾಗ ಮಾಡಿದ್ದೇನೆ. ಒಟ್ಟು 800 ಅಶ್ವಮೇಧ ಯಾಗ ಮಾಡಿದಂತಹ ಪುಣ್ಯ ಈ ಚಕ್ರವರ್ತಿಯಲ್ಲುಂಟು. ಹೆಚ್ಚೇಕೆ? 100,00,000 ವಾಜಪೇಯಿ ಯಾಗವನ್ನು ಮಾಡಿದವನು ನಾನು. ನಿಜವಾಗಿ ವಾಜಪೇಯಿ ಯಾರು ಕೇಳಿದ್ರೆ ಮತ್ತಾರು ಅಲ್ಲ, ಈ ಭರತ ಚಕ್ರವರ್ತಿಯೇ ವಾಜಪೇಯಿ. ಆಮೇಲೆ ನಿಮ್ಮ ವಂಶದವರೇ ಒಂದು ಯಾಗ ಮಾಡಿದವರಿದ್ದಾರೆ ಹಿಂದೆ, ರಘು ಮಹಾರಾಜ ವಿಶ್ವಜಿತ್ ಎನ್ನುವಂತಹ ಯಾಗ. ಮಂಡಲಾಧೀಶರನ್ನೆಲ್ಲ ಎದ್ದು ಅವರಿಂದ ಕಪ್ಪಗಾಣಿಕೆಯನ್ನ ಸಂಗ್ರಹಿಸುವುದು. ನಾವೆಷ್ಟು ಸಂಗ್ರಹಿಸ್ತೇವೋ ಅದಕ್ಕಿಂತಲೂ ಹೆಚ್ಚಿನದ್ದಾದಂತಹ ದಾನವನ್ನ ಮಾಡಿ ತಮ್ಮ ಬದುಕನ್ನ ಸಾರ್ಥಕ ಪಡಿಸಿಕೊಳ್ಳುವುದು. ನಾನು ಅಷ್ಟೇ ವಿಶ್ವಜಿತ್ ಎನ್ನುವಂತಹ ಪುಣ್ಯ ಯಾಗವನ್ನ ಮಾಡಿ ಅನೇಕರಿಗೆ ದಾನವನ್ನ ಕೊಟ್ಟಿದ್ದೇನೆ. ನಾ ಸಂಗ್ರಹಿಸಿದ್ದು ಕೊಟ್ಟಿದ್ದಲ್ಲದೆ ನನ್ನ ಸ್ವಂತ ಬಂಡವಾಳದಲ್ಲಿದ್ದದ್ದನ್ನು ನಾನು ವಿನಿಯೋಗ ಮಾಡಿಸಿದವು. ಅದೇ ಆ ಬುದ್ಧಿ ಎಲ್ರಿಗೂ ಇರುವುದಿಲ್ಲ, ಈ ಭರತ ಚಕ್ರವರ್ತಿಗುಂಟು. ಆದ್ದರಿಂದಲೇ ನನ್ನನ್ನ ನೋಡಿದವರು ಈ ಪ್ರಪಂಚದ ಜನ ಎಲ್ಲ ನನ್ನನ್ನ ಪೂಜನೀಯ ಸ್ಥಾನದಲ್ಲಿ ಇಟ್ಟಿದ್ದಾರೆ. ಪೂಜ್ಯ, ಪೂಜಕ, ಪೂಜನೀಯ. ಇಲ್ಲಿ ಪೂಜಕ ಆಗಬೇಕಾದದ್ದು ಯಾರು? ನೀನು. ಪೂಜನೀಯ ವ್ಯಕ್ತಿ ಯಾರು? ನಾನು. ಮಾಡಬೇಕಾದದ್ದು ಯಾವುದು? ಪೂಜಾ. ಯಾಕೆ? ರಾಜ ಮುಕುಟ ವಿರಾಜ ಪದ ಪಂಕೇಜ ನಿಜವಾದ ಮಂಡಲಾಧಿಪತಿ ಯಾರು ಕೇಳಿದ್ರೆ ಅದಿ ಭರತ ಚಕ್ರವರ್ತಿ. ಇನ್ನೊಬ್ಬರಿಗೆ ನಾವು ಪೂಜನೀಯ ವ್ಯಕ್ತಿಗಳು ಅಂತಹ ನನ್ನಲ್ಲಿ ಯುದ್ಧ ಬೇಡ. ಹರುಜವಾಯ್ತು ನಿನ್ನ ವಚನವೋ ವಚನವೋ ಹರುಷವಾಯ್ತು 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 ನಿನ್ನ ವಚನವೋ ಹರುಷವಾಯ್ತು ಮನಸಿಗೀಗ ಕೇಳು ತೆನ್ನ ಮನಸಿಗೀಗ ಹರುಷವಾಯ್ತು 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 ನಿನ್ನ ವಚನವು ಕೇಳು ತೆನ್ನ ಮನಸಿಗೆ ಹರುಷವಾಯ್ತು ಹರುಷವಾಯ್ತು ನಿನ್ನ ಬ
ವಚನವೋ ಹರುಷವಾಯ್ತು ನಿನ್ನ ವಚನವೋ ಕೇಳುತ್ತೆನ್ನ ಮನಸ್ಸಿಗೀಗ ಹರುಷವಾಯ್ತು ನಿನ್ನ ವಚನವೋ ಕೇಳುತ್ತೆನ್ನ ಮನಸ್ಸಿಗೀಗ ಕೇಳುತ್ತೆನ್ನ ಮನಸ್ಸಿಗೀಗ ಹರುಷವಾಯ್ತು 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 ನಿನ್ನ ವಚನವೋ ವರವಿರಿಂಜಿ ಎನಲು ನಿನಗೆ ಶಿರವದೊಂದೇ
ಶಿರವದೊಂದು ತೋರ್ಪುದೀಗ ಪರಮ ಪೌರ ಶಂಗಳನ್ನು ಪರಮ ಪೌರ ಶಂಗಳನ್ನು ಮೆರೆಸುತ್ತಿರುವೆ ಬರಿದೆ ಮೆರೆಸುತ್ತಿರುವೆ ಬರಿದೆ ಕರುವದೆ ಪರಮ ಪೌರ ಶಂಗಳನ್ನು ಪರಮ ಪೌರ ಶಂಗಳನ್ನು ಮೆರೆಸುತ್ತಿರುವೆ ಬರಿದೆ ಬರಿದೆ ಗರುವದಿ ಬರಿದೆ ಗರುವದಿ ಬರಿದೆ ಗರುವದಿ ಬಳಿರೆ ಬಳಿರೆ ಹರಿಗರಾದ್ಯರಿಂದ ಲದಿಕದಿ ಬಳಿರೆ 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 ಹರಿಗರಾದ್ಯರಿಂದ ಅಧಿಕದಿ ಬಳಿರೆ ಬಳಿರೆ ಹರಿಗರಾದ್ಯರಿಂದ ಅಧಿಕದಿ ಹರುಷವಾಯಿತು ನಿನ್ನ ವಚನವು ಕೇಳುತ್ತೆನ್ನ ಮನಸ್ಸಿಗೀಗ ಕೇಳುತ್ತೆನ್ನ ಮನಸ್ಸಿಗೀಗ ಕೇಳುತ್ತೆನ್ನ ಮನಸ್ಸಿಗೀಗ ಹರುಷವಾಯ್ತು ನಿನ್ನ ವಚನವು ಹರುಷವಾಯ್ತು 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 ನಿನ್ನ ವಚನವು ನಿನ್ನ ವಚನವು ನಿನ್ನ ವಚನವು ಕೇಳು ತೆನ್ನ ಮನಸ್ಸಿಗೀಗ ಕೇಳು ತೆನ್ನ
ಮನಸ್ಸಿಗೀಗ ಹರುಷವಾಯ್ತು, ಹರುಷವಾಯ್ತು ನಿನ್ನ ವಚನವು ಕೇಳು ತೆನ್ನ ಮನಸ್ಸಿಗೀಗ ಹರುಷವಾಯ್ತು ನಿನ್ನ ವಚನವು. ಹರನು ನೀನೆ ನೇತ್ರ ಬೆರಡಿವೆ ಮತ್ತೆ ಘರಿಯು ನೋಡೆ ಯುಗ್ಮ ಭುಜವಿದೆ ವರವಿರಿಂಚಿ ಎನಲು ನಿನಗೆ ಶಿರವ ದೊಂದೆ ತೋರ್ಪುದೀಗ ಶಿರವ ದೊಂದೆ ತೋರ್ಪುದೀಗ ಶಿರವ ದೊಂದೆ ತೋರ್ಪುದೀಗ ಪರಮ ಪುರುಷಗಳನ್ನು ಮೆರೆಸುತ್ತಿರುವೆ ಬರಿದೆ ಗರ್ವದಿ ಬರಿದೆ ಗರ್ವದಿ ಬರಿದೆ ಗರ್ವದಿ ಬಳಿರೆ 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 ಹರಿಗರಾಧ್ಯರಿಂದ ಅಧಿಕದಿ ಹರುಷವಾಯ್ತು ನಿನ್ನ ವಚನವು, ಹರುಷವಾಯ್ತು ನಿನ್ನ ವಚನವು, ಭವಿಷ್ಯವನ್ನು ಬರೆದದ್ದವರು ನೆನಪಿರಲಿ. ಒಬ್ಬಾತನಿಗೆ ಅರ್ಹತೆ ಉಂಟು ಅಂತ ಆದ್ರೆ ಬೆಂಬಲಿಸುವ ಪ್ರಜಾ ವರ್ಗದವರು ಎಲ್ಲಿಯೂ ಇರ್ತಾರೆ. ಇವರೆಲ್ಲ ನಿನ್ನವರ ನನ್ನವರು ನನ್ನವರು ನಿನ್ನವರು ಎನ್ನುವ ಹಾಗೆ ಒಪ್ಪಿಕೊಳ್ಳುವ ನಿನ್ನವರಾಗಿರಬಹುದು. ಆದ್ರೆ ಒಂದು ಸಮಾಧಾನ ಏನು ಗೊತ್ತುಂಟ, ಇವರೆಲ್ಲ ಮೊದಲಿನಿಂದ ನಿನ್ನವರಾಗಿರಬಹುದು. ಈಗ ನಾನು ಬಂದದ್ದನ್ನು ನೋಡಿ ನಿನ್ನವರೂ ಕೂಡ ನಮ್ಮವರಾಗಿದ್ದಾರೆ. ನಮ್ಮವರಲ್ಲಿರುವಂತಹ ದೊಡ್ಡ ಗುಣವೇ ಅದು. ಕೇವಲ ನಮ್ಮವರು ನಮ್ಮವರಿಗೆ ಮಾತ್ರ ಸೀಮಿತ ಅಂತಲ್ಲ, ಹೊರಗಿನವರು ಬಂದ್ರು ಅವರಲ್ಲಿ ಅರ್ಹತೆ ಉಂಟು ಅಂತ ಆದ್ರೆ ಪ್ರೋತ್ಸಾಹಿಸುವವರೇ ಅವರು. ನಿಜವಾಗಿ ಒಳ್ಳೆ ಗುಣ, ದೊಡ್ಡ ಗುಣ ಹೌದು. ಇಲ್ಲದೆ ಇದ್ರೆ ಎಷ್ಟು ಸುಲಭದಲ್ಲೆಲ್ಲ ಅವಕಾಶ ಸಿಗ್ತದೇನು. ಆದ್ರೆ ಒಂದು ಸರಿ ನೆನ್ಪಿಟ್ಕೋ, ಈಗ ಇವರೆಲ್ಲವರೂ ನನ್ನವರಾಗಿದ್ದಾರೆ. ನಾಳೆ ಓಡಾಡುವಾಗ ಸ್ವಲ್ಪ ಹುಷಾರು ಅಂದ್ರೆ ಈಗ ನನ್ನವರು ಅಂತ. ನಿಮ್ಮವರಾದರೂ ನಮ್ಮವರ ಹಾಗೆ ಅವರು. ಇಲ್ದೇ ಇದ್ರೆ ನಾವೆಲ್ಲ ಆಗಾಗ ಇಲ್ಲೆಲ್ಲ ಬಂದು ಹೋಗ್ಲಿಕ್ಕೆ ಆಗ್ತದೆ. ಇರ್ಬೇಕು ಅದ್ರ ಒಂದು ರಣಕ್ಷೇತ್ರ ಇದು, ನಾವು ಆಗಾಗ ಬಂದು ಹೋಗುವವರು. ಸಿಂಹಾಸನ ರೂಢರಾಗಿದ್ದವರಲ್ವ ಅಷ್ಟೇ ಸಾಕು ಬಿಡು. ಅದ್ರ ಒಂದು ನೀನಾಡಿದಂತ ಮಾತು ಹರುಷವಾಗಿದ್ದ ಹೌದೇ ಅವರು. ಯಾಕೆಂದ್ರೆ
ನೀನೇ ಹೇಳಿದ ಹಾಗೆ ಕೆಲವು ವಿಚಾರಗಳಿಗೂ ವ್ಯವಹಾರಗಳು ಸಮಾನಶೀಲತೆ ಅನ್ನೋದು ಬೇಕೇ ಬೇಕು, ಬೇಕೇ ಬೇಕು. ಆದ್ರೆ ಯಾಕೆ ನಾನು ಹುಡುಗ ಎನ್ನುವ ಕಾರಣಕ್ಕಾಗಿ ನನ್ನ ಬದುಕಿನ ಭವಿತವ್ಯದ ಬಗ್ಗೆ ಯೋಚನೆಯನ್ನು ಮಾಡಿದಂತ ನೀನು ನನ್ನ ತಿಳುವಳಿಕೆಗೆ ಮಿತಿ ಮೀರದೇ ಇದ್ದ ಹಾಗೆ ನೀನ್ಯಾರು ಎನ್ನುವಂಥದ್ದನ್ನ ಸ್ಪಷ್ಟಪಡಿಸುವುದಕ್ಕೆ ಮುಂದಾದಿಯಲ್ಲ. ಹರುಷವಾಯಿತು ನಿನ್ನ ವಚನ. ನಿನ್ನದ್ದಿದು ಮಕ್ಕಳಾಟಿಕೆ ಆಗಲಿಲ್ಲ, ಹುಡುಗಾಟಿಕೆ ಆಯ್ತು. ಮಕ್ಕಳಾಟಿಕೆ ಹೇಗೆ ಗೊತ್ತಾ? ಮುಂದಾಗುವಂತಹ ಪರಿಣಾಮದ ಕುರಿತಾಗಿ ಯೋಚನೆ ಮಾಡದೆ ವ್ಯವಹರಿಸುವವರು. ಅದಕ್ಕೊಂದು ಸಣ್ಣ ಉದಾಹರಣೆ ಕೊಡ್ತೇನೆ. ಬೆಳಗಿನ ಹೊತ್ತಿನಲ್ಲಿ ಮಕ್ಕಳು ಗಿಡ ನೆಡುವುದು, ನೆಟ್ಟ ಗಿಡವನ್ನ ಮಧ್ಯಾಹ್ನವೇ ಕಿತ್ತು ನೋಡುವುದು ಬೇರೆ ಬಂದಿದ್ಯಾ ಅಂತ. ಆ ಮಕ್ಕಳಿಗೆ ಮುಂದಿನ ಪರಿಣಾಮ ಗೊತ್ತಿರುವುದಿಲ್ಲ. ಆದ್ರೆ ಹುಡುಗಾಟಿಕೆ ಹೇಗೆ ಗೊತ್ತಾ? ಮುಂದೆ ಹೀಗ ಆಗಬಹುದೆನ್ನುವ ನಿರೀಕ್ಷೆ ಇದ್ದೇ ದುಡುಕುತ್ತಾರೆ ನೋಡು, ಅಂತದಕ್ಕೆ ಹುಡುಗಾಟಿಕೆ ಅಂತ ಹೇಳುವುದು. ನಿನ್ನದು ಹುಡುಗಾಟಿಕೆ ಮಕ್ಕಳಾಟಿಕೆ ಆಗಲಿಲ್ಲ. ನಿಜವಾಗಿ ಸತ್ಯ ಏನು ಎನ್ನು ನಿನಗೆ ಅರ್ಥ ಆಗಲಿಲ್ಲ. ಯಾಕೆ ನೀವಿನ್ನು ಹಳೆ ಕಾಲದಲ್ಲೇ ಇದ್ದೀರಿ ಬಿಟ್ರೆ ಹೊಸತಾದ ಆವಿಷ್ಕಾರದ ಬಗ್ಗೆ ನಿಮಗೆ ತಲೆಯೇ ಹೋಗ್ಲಿಲ್ಲ. ಬೆಳಗ್ಗೆ ನೆಟ್ಟ ಸಸಿ ಸಂಜೆ ಒಳಗಡೆಯಲ್ಲಿ ಬೇರು ಬಂದಿತ್ತೋ ಎನ್ನುವ ಹಾಗೆ ನೋಡುವವರು ಯಾರು? ಮಕ್ಕಳಾಟಿಕೆಯವರು ಅಲ್ಲಪ್ಪ. ಮತ್ತೆ ಹೊಸದಾದಂತಹ ಆವಿಷ್ಕಾರಕ್ಕೆ ಮನ ಮಾಡಿ ಈಗೆಲ್ಲ ನಿನಗೆ ಗೊತ್ತಿಲ್ಲ, ಇವತ್ ನೆಟ್ಟ ಸಸಿಗೆ ನಾಳೆ ಫಲ ಬರುವುದೆಲ್ಲ ಉಂಟು, ಗೊತ್ತುಂಟ ನಿನಗೆ? ಹೌದಪ್ಪ, ಅಷ್ಟೆಲ್ಲ ಮುಂದುವರೆದಿದೆ ಈಗ. ಹೌದಪ್ಪ. ಹಾಗೆಯೇ ಮುಂದುವರೆದ ವಿಚಾರವನ್ನು ಮಾಡಿದಾತ ಹಾಗೆ ವಿಚಾರವನ್ನು ಮಾಡ್ತಾನೆ ಸರ್, ಬೇರೆ ಕೊಟ್ಟಿದೆಯೋ ಇಲ್ವೋ ಎನ್ನುವ ಹಾಗೆ. ಹರುಷವಾಯ್ತು ಅಂತ ಹೇಳಿದ್ದ ಅದಕ್ಕೆ ನನ್ನ ಬುದ್ಧಿಯ ಮತ್ತೆಗೆ ಮೀರದೆ ಇದ್ದ ಹಾಗೆ ಹೇಳುವುದಕ್ಕೆ ಹೊರಟಿಯಲ್ಲ, ನನಗೆ ಅರ್ಥ ಆಯ್ತು. ಏನು ನಿನ್ನ ಮಾತಿನ ಮತ್ತಿತ ಅರ್ಥ? ಆದ್ರೆ ಸಮಸ್ಯೆ ಉಂಟು ಪುಣ್ಯಾತ್ಮ. ಸಮಸ್ಯೆ? ಹೌದಪ್ಪ. ಯಾವುದು? ಪೂಜೆ, ಪೂಜಕ, ಪೂಜನೀಯ. ಪೂಜಕ ನಾನಾಗ್ಬಹುದು, ನಾನು ಪೂಜನೀಯ, ಪೂಜೆ ಮಾಡಬಹುದು. ಸಮಸ್ಯೆ ಉಂಟು. ಪೂಜೆಗೆ ಸಮಸ್ಯೆ ಏನಪ್ಪ? ಕಾರಣ ಉಂಟು. ಪರಿಕರ ಇಲ್ಲ ಅಂತ ಅಲ್ಲಪ್ಪ, ಅದೆಲ್ಲ ವ್ಯವಸ್ಥೆ ಉಂಟು ನಮ್ಮ. ಆದ್ರೆ ಸಮಸ್ಯೆ ಇದ್ದದ್ದು ಹೀಗೆ, ನಾನು ಪೂಜೆಯ ಪ್ರಸಾದ ಮಾಡಿ ಆವಾಗಲೇ ಇಟ್ಕೊಂಡಿದ್ದಿ, ನೀನ್ ಪೂಜೆ ಮಾಡುದು ಎಷ್ಟೊತ್ತಿಗೆ ಅಂತ ಕಾಯ್ತಾ ಇದ್ದೇನೆ. ಅಲ್ಲ ಸರ್, ಆಶೀರ್ವಾದ ಎನ್ನುವ ಪ್ರಸಾದ ಕೊಡ್ಲಿಕ್ಕೆ ಸ್ವಲ್ಪ ತಡ ಮಾಡಿಯೇ ಮಾಡುವ ಪೂಜೆ. ಪ್ರಸಾದ ಹಳಸೋಗ್ತದ ಅಂತ? ಇಲ್ಲಪ್ಪ. ಯಾಕೆ? ಹೊಸ ಪ್ರಸಾದ ವಿನಿಯೋಗ ನಾನ್ ಮಾಡ್ತೆ. ಕಾರಣ ಏನು? ಪೂಜೆ ಮಾಡಬಹುದಿತ್ತು, ತೊಂದರೆ ಉಂಟು. ತಂದೆ ತಾಯಿಗಳು, ವಿದ್ಯೆಯನ್ನ ಕಲಿಕೊಟ್ಟಂತಹ ಗುರು, ಇವರು ಪೂಜನೀಯರು ಅಂತ ನಾವು ಕರೆದಿದ್ದೀವಿ. ಖಂಡಿತ. ಹಾಗಿರುವಾಗ ನನಗೆ ನಿನ್ ತಂದೆ ಅಲ್ಲ, ನನಗೆ ನಿನ್ ತಾಯಿ ಅಲ್ಲ, ವಿದ್ಯೆ ಕಲಿಸಿದ ಗುರು ಅಲ್ವೇ? ಅಲ್ಲ ಬಿಡು, ನಿಮ್ಮ ಆಳ್ವಿಕೆಗೆ ಒಳಪಟ್ಟಂತವರು ನಾವಲ್ಲ. ಚಕ್ರವರ್ತಿ ಈಗ ನೀನಾಗಿರ್ಬಹುದು, ಇಲ್ಲ ಅಂತ ಹೇಳುವುದಿಲ್ಲ, ನಿಮ್ಮ ಆಳ್ವಿಕೆಗೆ ಒಳಪಟ್ಟಂತಹ ವ್ಯಕ್ತಿ ನಾನಲ್ಲ. ಚಕ್ರವರ್ತಿ ಎನ್ನುವ ಕಾರಣಕ್ಕಾಗಿಯೂ ಪೂಜೆಯನ್ನು ಮಾಡುವ ಹಾಗಿಲ್ಲ. ಯಾಕೆ? ನಾವು ನಮ್ಮಂತವರು ಪೂಜಿಸುವುದಿದ್ರೆ ಯಾರನ್ನು? ತ್ರಿಮೂರ್ತಿಗಳನ್ನು. ಪೂಜನೀಯರು. ಪೂಜನೀಯರು. ಹಾಗೆ ವಿಚಾರ ಮಾಡಿದ್ರೆ ಅವರಲ್ಲಿ ಯಾರಾದ್ರೂ ಒಬ್ಬ ನೀನಾಗಬಹುದ? ಕಷ್ಟ. ಯಾಕೆ? ಬೇಡ, ಆಗುವುದು ಬೇಡ. ಯಾವ್ದಾದ್ರು ಅಂಶ ಇದ್ರೆ ಸಾಕು, ವಿಚಾರ ಮಾಡುದು. ಒಂದು ಲಕ್ಷಣ ಇದ್ರೆ ಅವ ಇವ ಇರಬಹುದು ಅಂಶ. ಹರನೆ ನೀನು ಎನ್ನುವ ವಿಚಾರ ಮಾಡಿದ್ರೆ ಕೆಲವೊಮ್ಮೆ ಹಾಗೆ ನಡವಳಿಕೆ ನೋಡಿದ್ರೆ ಇವ ಇಂಥವ್ರ ಮಗ ಇರಬಹುದು, ಅಲ್ಲ ಇವ ಇಂಥವ್ರ ಅಳಿಯ ಇರಬಹುದು ಅಂತ ಹೇಳುವುದುಂಟು. ಹಾಗೆಯೇ ಹರನೆ ನೀನು ಕಡೆಯ ದಿಕ್ಕಿನ ಮಡೆಯ ಶಿವ ಅವ ಮುಕ್ಕಣ್ಣ, ನಿನಗೆ ಎರಡೇ ಕಣ್ಣು. ಮೂರನೇ ಕಣ್ಣು ಕಾಣುವುದಿಲ್ಲ ನಿನಗೆ? ಇಲ್ಲ ಇಲ್ಲ, ನಿನ್ಗೆ ಅವನಿಗೆ ಕಾಣುವ ಹಾಗೆ ಉಂಟು. ನಮ್ಮದು ಕಾಣುವುದಿಲ್ಲ. ಯಾಕೆ? ನಮ್ಮದದು ಜ್ಞಾನದ ಕಣ್ಣು, ಅಂತ ಚಕ್ಷು. ಅದೆಲ್ಲವರಿಗೂ ಇರ್ತದೆ, ಇರ್ತದೆ, ಇರ್ಬೇಕು. ಕಾಣುವ ಹಾಗೆ ನೀನು ಮುಕ್ಕಣ್ಣ ಅಲ್ವಲ್ಲ, ಹಾಗಾಗಿ ಹರ ನೀನಲ್ಲ ಅಂತ. ಇನ್ನು ವಿಷ್ಣುವೋ ಹರಿಯೋ ಹಾಗೆ ವಿಚಾರ ಮಾಡಿದ್ರೆ ಅವನಿಗೆ ಚತುರ್ಭುಜ, ಶಂಖ ಚಕ್ರ ಗದಾಪದ್ಮಗಳಿಂದ ಶೋಭಿಸುವ ಆತ. ಹೌದೌದು, ನಿನಗೆ ಎರಡೇ ಕೈ ಉಂಟು. ಇದ್ದ ಎರಡು ಕೈ ಸರಿ ಉಂಟು. ಅಲ್ಲ ಉಂಟ, ಆದ್ರೆ ಅವನಿಗೆ ನಾಲ್ಕು ಉಂಟಲ್ಲ? ಉಂಟು ಉಂಟು. ನಿನಗೆ ಎರಡು ಉಂಟು, ಹಾಗಿದ್ರೆ ಅವನು ಅಲ್ಲ. ಇನ್ನು ಚತುರ್ಮುಖನಾದ ಬ್ರಹ್ಮನ ಸೃಷ್ಟಿಕರ್ತ ನೋಡಿದ್ರೆ ಯಾವ ಕಡೆ ನೋಡಿದ್ರು ಒಂದೇ ತಲೆ, ಅದು ಸರಿ ಇದ್ದಾಗ ಉಂಟಪ್ಪ. ಇದ್ದ ತಲೆ ಸರಿ ಉಂಟು, ಹಾಗಾಗಿ ಚಕ್ರವರ್ತಿ ಆದ. ಪ್ರಯೋಜನಕ್ಕೆ ಬಾರದೆ ಹೋದ ಹತ್ತು ತಲೆ ಇದ್ರೂ ಯಾವ ಪ್ರಯೋಜನ ಇಲ್ಲ. ಅಲ್ಲೋ, ಕೆಲಸ ಮಾಡುವ ಒಂದು ತಲೆ ಸರಿ ಇದ್ರೆ ಸಾಕಾಗ್ತದೆ. ನಿನ್ನ ನೋಡಿದ್ರೆ ಸರಿ ಉಂಟು ಅಂತ ಅರ್ಥ ಆಗ್ತದೆ. ಹಾಗಿದ್ರೆ ಚತುರ್ಮುಖನಾದ ಬ್ರಹ್ಮ ನೀನ ತ್ರಿಮೂರ್ತಿಗಳಲ್ಲಿ ಯಾವ ಅಂಶವೂ ಇಲ್ಲದೆ ಇರುವ ಕಾರಣಕ್ಕಾಗಿ ನೀನು ಪೂಜನೀಯನಲ್ಲ, ಪೂಜೆ ಮಾಡ್ಲಿಕ್ಕೆ ಆಗುವುದಿಲ್ಲ. ಇನ್ನು
ಬರೀದೇ ಅಹಂಕಾರವನ್ನ ಇಲ್ಲಿ ತೋರಿಸ್ತಾ ಇದೀಯ. ಯಾವ ರೀತಿಯಲ್ಲಿ ನೀನು ಮಾತಾಡುವ ರೀತಿ ನೋಡಿದ್ರೆ ಗೊತ್ತಾಗ್ತದೆ, ತ್ರಿಮೂರ್ತಿಗಳಿಗಿಂತಲೂ ಭಿನ್ನವಾಗಿ ವಿಶೇಷತ್ವವನ್ನು ಹೊಂದಿದವ ನಾನು ಬಳಿದೆ ಅಂತ ಹೇಳುವುದು. ಅದಕ್ಕೆ ಏನೂ ಇಲ್ಲದೆ ಇದ್ದವ ಎಲ್ಲ ಉಂಟು ಎನ್ನುವ ಹಾಗೆ ತಿಳಿದುಕೊಂಡ್ರೆ ಆ ಭ್ರಮೆಗೆ ಒಳಗಾದ್ರೆ ಈ ಅವಸ್ಥೆ ಆಗುತ್ತೆ. ಮನುಷ್ಯನಾದವನಿಗೆ ಎರಡು ಕೈ ಎರಡು ಕಣ್ಣು ಒಂದೇ ತಲೆ, ದೇವರಿಗೆಲ್ಲ ಹಾಗಾಗಿರ್ತದೆ. ಇನ್ನು ಮನುಷ್ಯನಾದವನಿಗೆ ಎರಡು ಕೈಗಿಂತ ಹೆಚ್ಚಿಗೆ ಇದ್ರೆ ಅಲ್ಲವಾ, ಎರಡು ಕೈ ಕಣ್ಣಿಗಿಂತ ಮತ್ತೊಂದು ಹೆಚ್ಚಿದ್ರೆ ಅವನನ್ನು ಅಂಗವಿಕಲರ ಸಾಲಿಗೆ ಸೇರಿಸ್ತಾರೆ. ಯಾರನ್ನಾದ್ರೂ ಮೆಚ್ಚಿಸಬಹುದು, ಆದ್ರೆ ಜನರನ್ನ ಮೆಚ್ಚಿಸುವುದಕ್ಕೆ ಯಾವ ಕಾಲಕ್ಕೂ ಸಾಧ್ಯ ಇಲ್ಲ. ಕಡಿಮೆ ಇದ್ರೆ ಕಡಿಮೆ ಆಯ್ತು ಅಂತ ಹೇಳುವುದು ನೀವು ದೇವರಲ್ಲ ಅಂತ, ಹೆಚ್ಚಿದ್ರೆ ನೀ ಸರಿಯೇ ಇಲ್ಲ ಅಂಗವಿಕಲ ಅಂತ ಅದಕ್ಕೂ ಆಕ್ಷೇಪ ಮಾಡುವವರು ನೀವು. ಹೆಚ್ಚಿದ್ರೆ ವಿಶೇಷತೆ ಅಂತ ಗಮನಿಸ್ತೇವೆ. ಹಾಗಾಗಿ ಹೇಳಿದ್ರು ಅಂದ್ರೆ ಆ ಯಾವ ಅಂಶವೂ ಇಲ್ಲದೆ ಇರುವ ಕಾರಣಕ್ಕಾಗಿ ನಾನು ನಿನ್ನನ್ನ ಪೂಜಿಸುವುದಕ್ಕಾಗುವುದಿಲ್ಲ. ಹೌದಾ? ಈ ರೀತಿಯ ಅಹಂಕಾರದ ಮಾತುಗಳು ವ್ಯರ್ಥವಾಗಿ ಇಲ್ಲ, ಬೇಡವೇ ಬೇಡ. ಒಂದ ಕಪ್ಪ ಕಾಣಿಕೆ ಕೊಡು, ಇಲ್ಲ ಯುದ್ಧ ಮಾಡು.
ನಾಗಲೇಕೆ ಕೈಟ ಭಾದಿ ಸಮರವಾಗುದೇ ವರವಿರಿಂಚಿಯಾಗಿ ನಿನ್ನ ವರವಿರಿಂಚಿಯಾಗಿ ನಿನ್ನ ಧುರ ವಿಜಯ ಎಂದೆನುವ ಸೃಷ್ಟಿಯ ಕಲ್ಪಿಸುವೆನು ತರಳಬೇಡ ಸಾರು ನಿಶ್ಚಯ ಕಲ್ಪಿಸುವೆನು ತರಳಬೇಡ ಸಾರು ತೆರಳು ಸಾರು ತೆರಳು ತೆರಳು ಸಾರು ನಿಶ್ಚಯ ಬೇಡ ಸಾರು ನಿಶ್ಚಯ ಚತುರ್ಭುಜ ಆ ಹರಿಗೆ ನನಗೆ ಎರಡೇ ಭುಜ ಚತುರ್ಭುಜ ಯಾಕೆ ಚತುರ್ಭುಜವನ್ನ ಧರಿಸಿ ಶಂಖ ಚಕ್ರ ಗದಾ ಪದ್ಮವನ್ನ ಹಿಡಿದು ಯುದ್ಧ ಮಾಡುವುದಕ್ಕೆ ಈಗೇನು ಮೇದಿನಿ ನಿರ್ಮಾಣ ಪ್ರಸಂಗ ಪ್ರಾರಂಭ ಆಯ್ತಲ್ಲ ಮಧುಕೈಟ ಬರವಾದೆ ಆದ್ರೂ ಹಾಗೆ ಮಾಡಬಹುದಾಗಿತ್ತು ಇನ್ನು ಶಿವ ತ್ರಿನೇತ್ರಧಾರಿ ಅವನು ನಾನಲ್ಲ ಅಲ್ಲ ಸದ್ಯಕ್ಕಾಗುವುದು ಇಲ್ಲ ಯಾಕಿಲ್ಲ ಈಗ ತ್ರಿಪುರ ಮತನ ಪ್ರಸಂಗ ಇದಲ್ಲ ಅಂತರಿಕ್ಷದಲ್ಲಿ ಮೂರು ಜನ ಕಳರಿದ್ದರು ತಾರಕಾಕ್ಷ ಮಕರಾಕ್ಷ ಗೌರವಿದ್ದಿನ್ಮಾಲಿ ಎನ್ನುವರು ಆಕಾಶದಲ್ಲಿ ಒಂದೇ ಕಡೆ ಮನೆ ಕಟ್ಕೊಂಡು ನಿರ್ಮಿಸಿಕೊಂಡಿದ್ದವರು ಅವರು ಹೊರಬಲದಿಂದ ಉಬ್ಬಿ ಭುಜಬಲದಿಂದ ಕೊಬ್ಬಿ ತಾವೇ ತಾವಾಗಿ ಮೆರೆಯುತ್ತಾ ಇದ್ದವರನ್ನ ದೇವತೆಗಳಿಂದ ಕೊಲ್ಲುವುದಕ್ಕೆ ಅಸಾಧ್ಯರಾಗಿ ಶಿವನ ಮೊರೆ ಹೊಕ್ಕರು ಆವಾಗ ಶಿವ ಅವರನ್ನ ಕೊಲ್ಲುವುದಕ್ಕೆ ಮಾಡಿದ್ದೇನು ಏನು ಭೂದೇವಿಯನ್ನೇ ರಥವನ್ನಾಗಿಸಿದ ಚತುರ್ವೇದಗಳನ್ನೇ ಆ ರಥಕ್ಕೆ ಕಟ್ಟುವಂತಹ ಕುದುರೆಯನ್ನಾಗಿಸಿದ ಬ್ರಹ್ಮನ ಸಾರಥ್ಯದಲ್ಲಿ ತಾ ಹಿಡಿದ ಬಿಲ್ಲು ಯಾವುದು ಗೊತ್ತಾ ಮಂದರಾದ್ರಿ ಅದಕ್ಕೆ ಕಟ್ಟಿದಂತಹ ಹಗ್ಗ ಯಾವುದು ಗೊತ್ತಾ ಸರ್ಪ ವಾಸುಕಿ ಎನ್ನುವಂತಹ ಸರ್ಪ ಒಂದೇ ಅಸ್ತ್ರದಿಂದ ಒಂದೇ ಸರಳ ರೇಖೆಯಿಂದ ಏಕಕಾಲದಲ್ಲಿ ಮೂವರನ್ನ ಕೊಂದು ತ್ರಿಪುರಾರಿ ಎನ್ನುವಂತಹ ಬಿರುದಿಗೆ ಪಾತ್ರನಾದವನು ಏನು ನೀನು ತ್ರಿಪುರ ರಕ್ಕಸನ ನೀನು ಹಾಗಾಗಿ ನಿನ್ನನ್ನು ಕೊಲ್ಲುವುದಕ್ಕೆ ನಾನು ಶಿವನಾಗಬೇಕಾ ಹಾಗಂತ ಒಂದಾಗಬಲ್ಲೆ ಯಾವುದು ಸೃಷ್ಟಿಕರ್ತ ಬ್ರಹ್ಮ ನೀನ ನಾ ಮೊದಲೇ ಸೃಷ್ಟಿಕರ್ತ ಬ್ರಹ್ಮ ಆಗಿದ್ದೇನೆ ನೀನು ಬ್ರಹ್ಮನಾಗಬಲ್ಲೆ ಸೃಷ್ಟಿ ಹೌದು ನಾನೇ ಮನೆಯಲ್ಲ ಇಲ್ಲಿ ಕೇಳಿದ ಅಲ್ಲ ಮನೆಯಲ್ಲೂ ನಾನೇ ಬ್ರಹ್ಮನೇ ಮನೆಯಲ್ಲೂ ನಾನೇ ಸೃಷ್ಟಿ ಮಾಡಿದ್ದುಂಟು ಇಲ್ಲಿ ಸೃಷ್ಟಿ ಯಾವುದು ಗೊತ್ತಾ ಮಾಡುವಂತಹ ಯುದ್ಧದಲ್ಲಿ ನಿನ್ನ ಗೆದ್ದು ವಿಜಯ ಎನ್ನುವ ಸೃಷ್ಟಿಯನ್ನು ಮಾಡುವುದಕ್ಕೆ ವದಗಲಂತ ಪೌರುಷಂಗಳ
ಶರದ ಸಿಂಜಿನಿಂದ ತೆಗೀರಿ ನನ್ನ ಮಾತು ಮುಖ್ಯ ನೀವು ಹೇಳಿದ ಮೇಲೆ ಮುಗಿ ಒಳ್ಳೆ
ಶಶಿಕುಲೇಂದ್ರನೇ ಭರತ ಸುಗುಣ ಸಾಂದ್ರನೇ ಶಶಿಕುಲೇಂದ್ರನೇ ಭರತ ಸುಗುಣ ಸಾಂದ್ರನೇ ಹಾಗಿರುವಾಗ ನೀವಿಬ್ಬರು ಹೋರಾಟ ಮಾಡುವುದಲ್ಲ, ಜೊತೆಯಲ್ಲಿ ಅವನಲ್ಲಿ ನಾನು ಮಾತನಾಡಬಹುದಿತ್ತು. ಆದ್ರೆ ಜ್ಯೇಷ್ಠತ್ವ ಎನ್ನುವುದು ಅವನಲ್ಲಿ ಎಷ್ಟೇ ಇದ್ರೂ ಕೂಡ ಸ್ವಲ್ಪ ಹಿರಿಯವನಾದರೂ ನೀಡಿದ್ದೀಯ ಅನುಭವದಲ್ಲಿ ಮತ್ತು ಸ್ಥಾನದಲ್ಲಿ. ಯಾಕೆಂದ್ರೆ ನಮ್ಮಲ್ಲಿ ಹೇಳ್ತಾರೆ, ಹೇಳಿದರೆ ಹಿರಿಯರು ಮಾತನ್ನ ಹೇಳಬೇಕು, ಅವನಾದ್ರೂ ವಿಚಾರ ಮಾಡಬಹುದಿತ್ತು ಅಂತ ಹೇಳ್ತಾರೆ. ಆ ದೋಷ ನಿನ್ನಲ್ಲಿ ಬರಬಾರದು ದೃಷ್ಟಿಯಿಂದ ನಿನ್ನನ್ನೇ ಕರೆದು ಹೇಳುತ್ತೇನೆ. ಜೊತೆಯಲ್ಲಿ ನಿನ್ನ ಊರಿಗೆ ಬಂದವ ಆ ದೃಷ್ಟಿಯಿಂದ ಶಶಿಕುಲ ಇಂದ್ರ ಅಂತ ನೀನು ಗುಣ ಎನ್ನುವಂತಹ ಸಾಂದ್ರದಿಂದ ಕೂಡಿದವ. ಓ ಭರತ, ಮೊದಲಾಗಿ ಅವನನ್ನು ಮನ್ನಿಸಬೇಕು. ಎದುರಿಗೆ ಇದ್ದವನು ಸಾಮಾನ್ಯದವನಲ್ಲ. ಏಕೆಂದ್ರೆ ಗಂಧದ ಪರಿಮಳ ಬರಬೇಕು ಅಂತಾದ್ರೆ ಆ ಗಂಧದ ಮರವನ್ನೇ ಕಡಿಬೇಕು ಅಂತ ಇಲ್ಲ. ಗಂಧದ ಮರವನ್ನು ಕಡಿಯುವ ಕತ್ತಿಯನ್ನು ಹಿಡಿದ್ರೂ ಕೂಡ ಆ ಪರಿಮಳ ಎನ್ನುವುದು ಬರುತ್ತದೆ. ಆ ದೃಷ್ಟಿಯಿಂದ ಹರಿಯನ್ನ ಕಾಣಬೇಕೆನ್ನುವಂತಹ ವ್ಯಕ್ತಿಗಳಿಗೆ ನೇರವಾಗಿ ಹರಿಯನ್ನೇ ಕಾಣಬೇಕಿಲ್ಲ. ಹರಿ ಭಕ್ತರ ಒಂದು ಹೊಂದಾಣಿಕೆಯನ್ನು ಮಾಡಿಕೊಂಡ್ರು ಕೂಡ ಅದು ಸಾಧ್ಯ ಆಗ್ತದೆ. ಆ ದೃಷ್ಟಿಯಿಂದ ಶರಣ ನನ್ನ ಮಾತಿನ ಪ್ರಕಾರವಾಗಿ ಶರವನ್ನು ಇಳಿಸಿದ್ದೀರಿ. ಈಗ ಈ ಒಂದು ಯುದ್ಧ ಎನ್ನುವುದು ಬಾಂಧವ್ಯ ಆಗಬೇಕು. ಯುದ್ಧದಲ್ಲಿ ಬಾಂಧವ್ಯ, ಯುದ್ಧವನ್ನು ಬಿಡಬೇಕು, ಬಾಂಧವ್ಯ ಬೆಳಬೇಕು. ಹೇಗೆ ಸಾಧ್ಯವಾಗ ಸಾಧ್ಯ ಉಂಟಯ್ಯ? ನಿನ್ನ ಸುತೆಯರ ಕೊಟ್ಟು ಮನ್ನಿ ಸೈವರ, ನಿನ್ನ ಸುತೆಯರ ಕೊಟ್ಟು ಮನ್ನಿ ಸೈವರ, ಚೆನ್ನವಾಗಿದೆ ಕಾರ್ಯವನ್ನು ಗೈಬುದು, ಚೆನ್ನವಾಗಿದೆ ಕೊಟ್ಟೆ ಅಂತ ಆದ್ರೆ ಚಕ್ರವರ್ತಿ ಬೀಳಕ್ಕೆ ಅದು ಅವಮಾನ. ಆದ್ರೆ ಒಬ್ಬ ಯುದ್ಧಕ್ಕೆಂದು ಬಂದಾಗ, ದಿಗ್ವಿಜಯಕ್ಕೆಂದು ಬಂದಾಗ ಅವನು ಕಪ್ಪ ಕಾಣಿಕೆಯನ್ನು ತೆಗೆದುಕೊಂಡು ಹೋಗಲಿಲ್ಲ ಅಂತ ಆದ್ರೆ ಅವನಿಗೆ ಅಪಮಾನ, ಅವನಿಗೆ ಅಪಮಾನ. ಆದ್ರೆ ಇವೆರಡಕ್ಕೂ ಪರಿಹಾರ ಇದೆ. ದಿಗ್ವಿಜಯಕ್ಕೆ ಬಂದ ಆತ ನಿನಗೆ ಹೆಣ್ಣು ಮಕ್ಕಳಿದ್ದಾರೆ ಎನ್ನುವುದನ್ನು ಕೇಳಿಬಲ್ಲ. ಅಂತಹ ಹೆಣ್ಣು ಮಕ್ಕಳನ್ನ, ಐದು ಮಂದಿ ಇದ್ದಾರೆ, ಅಂತಹ ಹೆಣ್ಣು ಮಕ್ಕಳನ್ನ ಇವನಿಗೆ ಕೊಟ್ಟೆ ಅಂತ ಆದ್ರೆ ಅಲ್ಲಿ ಯುದ್ಧ ಎನ್ನುವುದು ಸಮಾಪ್ತಿ ಆಗ್ತದೆ, ಸಂಬಂಧ ಬೆಳೆಯುತ್ತದೆ. ಆ ದೃಷ್ಟಿಯಿಂದ ಜೊತೆಗೆ ಎಷ್ಟು ವಿಶಾಲ ಹೃದಯ ಸ್ವಾಮಿ, ನಿಮಗೂ ಮದುವೆ ಆಗದೆ ಹೋದ್ರು ಇನ್ನೊಬ್ಬರಿಗೆ ಎಷ್ಟು ಚಂದ ಮದುವೆ ಮಾಡಿ. ಹಾಗೆಯಪ್ಪ, ಮದುವೆ ಆದವರಿಗೆಲ್ಲ ಇದ್ರ ಬಗ್ಗೆ ವಿಚಾರ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳಿಕೊಡುವುದು ಹೌದಾ? ಸುಳ್ಳಲ್ಲ, ಸಮಯ ಸಿಗುವುದಿಲ್ಲ. ಸಂಸಾರಿ ಆದವನಿಗೆ ವಿಚಾರ ಮಾಡ್ಲಿಕ್ಕೆ ಅವಕಾಶವೇ ಇಲ್ಲ. ಹಾಗೆ ಒಬ್ಬ ಕೇಳಿದ್ನಂತೆ, ನಿನ್ನ ಜೀವನ ಯಾವಾಗ ಕೊನೆಯಾಯಿತು ಅಂತ. ಅವ ಹೇಳ್ತಾನಂತೆ, ನಾನು ಸಂಸಾರಿ ಆದಲ್ಲಿಗೆ ನನ್ನ ಜೀವನ ಮುದುಗಿಯಿತು ಅಂತ. ಯಾಕೆ? ಸಂಸಾರಿ ಆದ ಮೇಲೆ ಮತ್ತೆ ಯೋಚಿಸುವುದಕ್ಕೆ ಹೆಚ್ಚು ಅವಕಾಶ ಇಲ್ಲ ಅಂತ. ಜೊತೆಯಲ್ಲಿ ಮದುವೆ ಆದ ಗಂಡೊಬ್ಬರನ್ನ ನಾವು ವಿಚಾರ ಮಾಡ್ಬೇಕು, ನೋಡ್ಬೇಕು ಅಂತ ಆದ್ರೆ ಅವನನ್ನ ಮದುವೆ ಆದ ಮೇಲೆ ಇವನು ಮದುವೆ ಆದ ಅಂತ ಹೇಳಿಕಾಗ್ತದೆ. ಹೆಣ್ಣು ಮಕ್ಕಳಿಗೆ ಮಾಂಗಲ್ಯ ಬೇಕಾಗ್ತದೆ, ಗಂಡು ಸರಿ ಮುಖ ಮಾತು ಸಾಕಾಗ್ತದೆ ಅಂತ ಹೇಳ್ತಾರೆ ಹೇಳೋರು ಮಾತು. ಹಾಗೆಯೇ ಇಂತಹ ನೀನು ಬಾಂಧವ್ಯವನ್ನು ಬೆಳೆಸಿದೆ ಅಂತಾದ್ರೆ
ಕನ್ಯಾಶುಲ್ಕ ಅಂತ, ನಿನ್ನ ವರದಕ್ಷಿಣೆ ಅಂತ ಕೊಡಬೇಕು ಅಂತಿಲ್ಲ. ನಿನ್ನ ಮಕ್ಕಳನ್ನವರಿಗೆ ದಾರಿ ಹಿಡಿದು ಕೊಟ್ಟೆ ಅಂತಾದ್ರೆ ಕಪ್ಪ ಕಾಣಿಕೆಯನ್ನು ಸ್ವಾಭಾವಿಕವಾಗಿ ಒಳಿಯ ಹೋಗುವಾಗ ನೀನು ನೀವು ಕೊಡಬೇಕ ಕೊಟ್ಟೆ ಕೊಡ್ತೀಯ. ಮತ್ತೆ ಹೊಸದಾಗಿ ಕಪ್ಪ ಕಾಣಿಕೆಯನ್ನು ಕೊಟ್ಟಂತೆ ಆಗುವುದಿಲ್ಲ. ಚಕ್ರವರ್ತಿ ಪೀಠಕ್ಕೆ ಯಾವುದೇ ಲೋಪ ಬರುವುದಿಲ್ಲ. ಸರಿ, ಅದಕ್ಕೆ ನೀನು ಒಪ್ಪಬೇಕು ಸರ್ವಾಂಗಣ ಸ್ವಾಮಿ. ನನ್ನ ದೇವರಾಂತ ವಿಷ್ಣುವಿನ ಸದ್ವತ್ತ ನೀನು, ಅವರ ಒಂದು ಅಂಶದಿಂದ ಹೊರಬಂದಂತ ನನಗೆ, ನಾನು ಆಡಿದ ಮಾತನ್ನ ತೆಗೆದು ಹಾಕುವವನಲ್ಲ ಎನ್ನುವಂತ ವಿಶ್ವಾಸ ಖಂಡಿತ. ಭರತನಿಗೆ ಮಾತನ್ನ ಹೇಳಿದ್ದೀರಿ, ಅದನ್ನು ಕೇಳಿಸಿಕೊಂಡಿದ್ದು ನೀಡಿದ್ದೀಯ. ಹಾಗಾಗಿ ಅದನ್ನು ಅಪ್ಪಿ ಒಪ್ಪಿ ಆ ಕಾರ್ಯವನ್ನು ನೀನು ಮುಂದುವರಿಸಿದೆ ಅಂತಾದರೆ ನನ್ನ ಪ್ರವೇಶದಿಂದ ನೀವೇ ಇಲ್ಲಿವರೆಗಾಗಿ ಬಂದು ಸಮರ ಬೇಡ, ಸಂಬಂಧ ಉಂಟಾಗಬೇಕು ಎನ್ನುವ ಸೂಚನೆಯನ್ನು ಕೊಟ್ಟಾದ ಮೇಲೆ ಬೇಡ ಎನ್ನುವಾಗಿ ಹೇಳುವುದಕ್ಕೆ ನಾನ್ಯಾರು ಹೇಳಿ ನಿಮ್ಮ ಮಾತನ್ನ ಶಿರಸಾ ವಹಿಸಿ ಪಾಲೇಯತ್ತಾಗಲಿ. ನರದರೆಂದು ದನು ನರದರೆಂದು ದನು ಕೇಳುತ್ತ ಧಾರುಣಿ ಬಾಲಕನು, ಕೇಳುತ್ತ ಧಾರುಣಿ ಬಾಲಕನು ವರಿಜನ ಬನ ಭಕ್ತನ ಗಪ್ಪುತ ಭೂರಿ ಸಂತೋಷದೊಳೆಂದನು ಕರುಣದಿ ನರದರೆಂದು ದನು. ಈಗ ಸತ್ಯ ಗೊತ್ತಾಯಿತು. ನೀನು ದಿಗ್ವಿಜಯಕ್ಕಾಗಿ ಬಂದದ್ದು ನಿನ್ನ ಸ್ವಂತ ಬುದ್ಧಿಯಿಂದಲ್ಲ. ಹೌದಾಗಿದ್ರು ಕೂಡ ಭಗವಂತನ ಪ್ರೇರಣೆಗೆ ನೀನು ಒಳಪಟ್ಟವ ಎನ್ನುವ ಹಾಗೆ. ಅದು ಪ್ರಪಂಚದಲ್ಲಿ ನಡೆಯುವ ಎಲ್ಲಾ ಕಾರ್ಯಕಾರಣಗಳು ಅವನ ಸಂಕಲ್ಪಕ್ಕೆ ಒಳಗಾಗಿ ಆಗುವುದ ಇಲ್ಲದೆ ಹೋದ್ರು ಭರತ ಚಕ್ರವರ್ತಿಯ ವಿಷಯವನ್ನ ತಿಳಿದು ಮಾರ್ಮಲೆತ್ತು ನೀನು ಭವನಕ್ಕೆ ಬರ್ತೀಯ ಅಂತ ಆದ್ರೆ ಇದು ದೇವರೇ ಸಂಕಲ್ಪಿಸಿದ್ದೆನ್ನುವುದಕ್ಕೆ ಯಾವ ಸಂದೇಹವೂ ಇಲ್ಲವೇ ಇಲ್ಲ. ಇರಬಹುದು ದೇವರ್ಷಿಗಳಾದಂತಹ ನಾರದರೇ ಬಂದು ದುಃಖಾಂತ್ಯವಾಗಬೇಕಾದಂತಹ ಪ್ರಕರಣವನ್ನು ಸುಖಾಂತ್ಯಗೊಳಿಸಿದ್ರು. ಸಂಬಂಧ ಬೆಳೆಸುವುದಕ್ಕೆ ನನ್ನೈವರು ಸುತೆಯರನ್ನ ಕೊಟ್ಟು ಮದುವೆ ಮಾಡಿಸುವುದಕ್ಕೆ ಹೇಳಿದ್ದಾರೆ. ಅವರ ಮಾತನ್ನ ಮೀರುವ ಹಾಗಿಲ್ಲ. ವೈಭವದಿಂದ ನಾ ಮದುವೆ ಮಾಡಿಸ್ತೇನೆ. ದಿಗ್ವಿಜಯಕ್ಕೆ ಬಂದ ನೀನು 4 ದಿವಸ ನಮ್ಮ ಆತಿಥ್ಯವನ್ನ ಸ್ವೀಕರಿಸಿ ಆಮೇಲೆ ಮುಂದುವರಿಬಹುದು. ಒಂದು ಮಾತು ಯಾವುದು? ನಾಗಲೋಕವನ್ನ ಸಂಚರಿಸುವ ಮೂಲಕವಾಗಿ ನನ್ನ ದಿಗ್ವಿಜಯವನ್ನ ಪೂರೈಸಿ ಆಮೇಲೆ ತಿಪ್ಪಣ ಸಮೇತವಾಗಿ ಇವರಿಗೆ ಬರ್ತೇನೆ. ಒಳ್ಳೆಯದು. ಆಗ್ತದೆ ದಿಗ್ವಿಜಯಕ್ಕೆ ಬೇಕಾದಂತಹ ಸೇನೆ ಪರಿಕರ ಇದನ್ನೆಲ್ಲ ನಾವು ಒದಗಿಸ್ತೇವೆ. ಭರತ ಸೇನಾ ಜಾಲದೊಂದಿಗೆ ಹೊರಟನಾಗ ಭರತೇಶದಿಂದ ಆತಿಥ್ಯವನ್ನ ಸ್ವೀಕರಿಸಿ ನೇರವಾಗಿ ನಾಗಲೋಕವನ್ನು ಹೋದೆ. ಕಂಬಲಾಶವನ್ನ ಸಂದರ್ಶಿಸಿದೆ. ಅನುಭವನಿಗೂ ಯುದ್ಧವಾದದ್ದು ಹೌದು. ಆಮೇಲೆ ಅವನ ಮಗಳಾದಂತಹ ನಾಗವಲ್ಲರಿಯನ್ನು ಕೊಡುತ್ತೇನೆ ಎನ್ನುವ ಹಾಗೆ ಕಪ್ಪಕಾಣಿಕೆಯ ರೂಪದಲ್ಲಿ ನನ್ನನ್ನ ಸಂತೈಸಿದ, ಸಮಾಧಾನಿಸಿದ, ಅವನಿಗೂ ಆ ಭಯವನ್ನು ಕೊಟ್ಟು ಬಂದದ್ದಾಯ್ತು. ಬಂದು ನಿಂತದ್ದು ಪಾತಾಳ ಎನ್ನುವುದು ಸ್ಪಷ್ಟ. ಆದರೆ ಹೊರಡುವಾಗಲೇ ತಂದೆಯವರು ಆಡಿದಂತಹ ಮಾತು, ಯಾವ ಕಾರಣಕ್ಕಾಗಿಯೂ ಏಕಾದಶಿ ವ್ರತವನ್ನ ಮರೆಯಬೇಡ ಮಗನೇ ಎನ್ನುವ ಹಾಗೆ ಯೋಚಿಸಿದ್ರೆ ಹಿಂದೆ ಏಕಾದಶಿಯ ಮಗೆ
ಮಂದಾರಾದೆ ಸುಮಮ ಕೊಯ್ದಣಿ ಮಾಡಿ ಎಂದ ನಾಕ್ಷಣ ಭ್ರತ್ಯರೊಡನೆ ಸಂತಸದಿಯೇ ಎಂದ ನಾಕ್ಷಣ ಭ್ರತ್ಯರೊಡನೆ ಸಂತಸದಿ ಯೋಚಿಸಿದಾಗ ಏಕಾದಶಿ ವ್ರತಯ್ಯನಾಗಿ ತಂದೆಯವರು ಸೂಚಿಸಿದ ಪ್ರಕಾರವಾಗಿ ಏಕಾದಶಿ ವ್ರತವನ್ನು ಕ್ರಮಬದ್ಧವಾಗಿ ಆಚರಿಸುವ ಮೂಲಕವಾಗಿ ನನ್ನ ತಿರುಗಾಟದ ಅವಧಿಯನ್ನು ಮುಂದುವರಿಸಬೇಕು. ಹಾಗೆ ವಿಚಾರ ಮಾಡಿದಾಗ ಪೂಜೆಗೆ ಇದು ಸಕಾಲ ಎನ್ನುವುದು ಸ್ಪಷ್ಟ. ಕಾಣುತ್ತಿರುವಂತಹ ವನದಲ್ಲಿ ಕುಂದ ಮಂದಾರಾದಿ ಪುಷ್ಪಗಳನ್ನ ಕೊಯ್ದಣಿ ಮಾಡಿ ಪೂಜೆಗೆ ಬೇಕಾದಂತಹ ಸಕಲ ಸಿದ್ಧತೆಯನ್ನ ಮಾಡಿ ಪೂಜೆಯನ್ನ ಮಾಡುತ್ತಿರುವಂತಹ ಸಂದರ್ಭದಲ್ಲಿ ತಡದವ ಮಹಿಷಾಖ್ಯ ಅವನಿಗೆ ಸರಿಯಾದ ಉತ್ತರವನ್ನು ಕೊಟ್ಟಿದ್ದೇನೆ. ಪೂಜೆಯನ್ನ ಪೂರೈಸ ಆ
ಓಜಸ್ಸು ತೇಜಸ್ಸು ಓಜಸ್ಸನ್ನೆಲ್ಲ ಗಮನಿಸಿ ನೋಡಿದಾಗ ನೀನೊಬ್ಬ ನೃಪಾತ್ಮಜ ಎನ್ನುವುದರಲ್ಲಿ ನಿಸ್ಸಂಶಯ. ಹಾಗಾಗಿ ಮೂರು ಕಾರಣದಿಂದ ಈ ಕಲಿ ಆದಂತಹ ಬಲಿ ನಿನ್ನ ಬಳಿರೆ ಎಂದು ಸಂಬೋಧಿಸುತ್ತಿದ್ದೇನೆ. ಯಾಕೆಂದರೆ ಮೊದಲ ಕಾರಣ ಭೂಲೋಕದಿಂದ ಇಲ್ಲಿಯವರೆಗಾಗಿ ಧಾವಿಸಿ ಬಂದೆಯಲ್ಲ, ಬಂದು ನಿಂದೆಯಲ್ಲ ಬಳಿರೆ. ಮತ್ತೊಂದು ಏನು, ಬಲಾಢ್ಯನಾದಂತಹ ಮಹಿಷಾಕ್ಕೆ ನನ್ನ ರಣಾಂಗಣದಲ್ಲಿ ಕೆಡಹಿದ್ದಿ ಅಂದ ಮೇಲೆ ಬಳಿರೆ. ಇನ್ನೊಂದು ಕಲಿ ಕಟ್ಟಿ ರಾಜ್ಯ ಮಾಡಿದ ಭೂಲೋಕದಲ್ಲಿ ಒಂದು ಕಾಲದಲ್ಲಿ ಬೆರೆದಂತಹ ಈ ಬಲಿಯ ಎದುರಿಗೆ ಖಾಡಾ ಖಾಡಿಯಾಗಿ ಹೋರಾಡುವ ಮನ ಮಾಡಿ ನಿಂದೆಯಲ್ಲ ಬಳಿರೆ ಶಾಪಾಸ್. ಆದರೆ ಪ್ರಾಯಶಃ ನೀನು ಬಂದ ಉದ್ದೇಶ ನಮ್ಮವರು ಹೇಳಿದಂತೆ ಅಭಿಯೋಗವಾದರು ನನ್ನದ್ದಾಗಿರುವಂತಹ ಪೂರ್ವಾಪರಗಳನ್ನು ಸಂಪೂರ್ಣವಾಗಿ ಅರಿತು ಬಂದವ ಅಲ್ಲ ಎಂದೇ ಭಾವಿಸುತ್ತೇನೆ. ನೀನೇ ಕೇಳಿರಬಹುದು, ವೈರೋಚನಿ ಹೌದು, ಒಬ್ಬರೊಡನೆ ಹೋರಾಡುವಾಗ ವಂಶೋನ್ನತಿಯೋ ಸ್ಥಾನೋನ್ನತಿಯೋ ಮಾನೋನ್ನತಿಯೋ ಬೇಕೇ ಬೇಕು. ಹಾಗೆ ನೋಡಿದರೆ ವಂಶದ ದೃಷ್ಟಿಯಿಂದ ನನ್ನಜ್ಜ ಪ್ರಹ್ಲಾದ, ಆತನ ಮಗ ವಿರೋಚನ, ಅವನ ಮಗನಾದಂತಹ ವೈರೋಚನಿ ಇದ್ದೇನೆ ಈ ಬಲಿ ಚಕ್ರವರ್ತಿ. ಸರಿ, ಹಾಗಾಗಿ ನಮ್ಮವರೊಡನೆ ನನ್ನಂಥವರೊಡನೆ ಹೋರಾಡುವಾಗ ಒಂದಿಷ್ಟು ವಿಚಾರವನ್ನ ಮಾಡಿ ಬರಬೇಕಿತ್ತು. ನೀನು ಅದೇನೇ ಇರಲಿ, ನೀನು ಬಂದಂತಹ ಸ್ಪಷ್ಟ ಕಾರಣವನ್ನ ನಿನ್ನ ಬಾಯಿಂದಲೇ ಕೇಳುವ ಕುತೂಹಲ ನನಗೆ. ಬಂದಿದ್ದು ಯಾಕಾಗಿ, ಯಾರು ನೀನು, ಬಂದ ಕಾರಣ ಏನು, ಎಲ್ಲವನ್ನರುಹು ಮುಖ್ಯನಂತನ್ನ ನಾನು ನಿರ್ದೇಶಿಸಿದೆ. ವಿಚಾರ ಮಾಡಲಿಲ್ಲ
ಯಾಕೆ? ನಿನ್ನ ವಿಷಯಕವಾಗಿ ಕೇಳಿ ತಿಳಿದುಕೊಂಡೆ ಬಂದವ. ಸಾಮಾನ್ಯನವಲ್ಲ ನೀನು. ದೂರದೀರನ್ನ ಗೆದ್ದು ಕಪ್ಪವನ್ನ ಕೊಳ್ಳುವಂತ ಸಾಹಸವನ್ನ ಶೌರ್ಯವನ್ನ ಹೊಂದಿದವ ನೀನು ಎನ್ನುವುದು ಸ್ಪಷ್ಟ. ಹಾಗಾಗಿ ನಮ್ಮ ಉದ್ದೇಶವೇ ಪ್ರಪಂಚದಲ್ಲಿ ಯಾರ್ಯಾರು ಇರಲಿದ್ದಾರೆ ಅವರನ್ನ ಸಂದರ್ಶಿಸಬೇಕು ಎನ್ನುವ ಸಲುವಾಗಿ ಇಲ್ಲಿಯವರೆಗೆ ಬಂದವನಿದ್ದೆ. ದಿಗ್ವಿಜಯ ಮುಖ್ಯ ಉದ್ದೇಶ. ಸರಿ. ಹಾಗಾಗಿ ನನ್ನ ಶಕ್ತಿ ಸಾಮರ್ಥ್ಯವನ್ನ ಬಹುತೇಕ ಇಲ್ಲಿಯವರಿಗೆ ಕಂಡು ಕೇಳಿ ತಿಳಿದಿರಬಹುದು. ಅಂದ್ರೆ ಮಹಿಷಾಕ್ಯನನ್ನ. ಹೋ, ಆ ಬಗ್ಗಾಗಿ ನಿನಗೆ ಬಳಿರೆ ಅಂತ ಮೊದಲೇ ಹೇಳಿದ್ದೆ ಅಲ್ವೋ. ಹಾಗಾಗಿ ಉದ್ದೇಶವನ್ನ ಅರ್ಥ ಮಾಡಿಕೊಂಡು ಕಪ್ಪ ಕಾಣಿಕೆಯನ್ನು ಕೊಡ್ತೀಯ, ಇಲ್ಲ ನನ್ನಲ್ಲಿ ಕಾಡಾಕಾಡಿಯಾಗಿ ಹೋರಾಟವನ್ನು ಮಾಡ್ತೀಯ ಎನ್ನುವುದು ಪ್ರಶ್ನೆ. ಮಗು, ಮಹಿಷಾಕ್ಕೆ ನನ್ನ ಕೆಡಹಿದೆ ಎಂಬಲ್ಲಿಗೆ ನೀನು ಹಿಗ್ಗಬೇಕಾದ ಅವಶ್ಯಕತೆ ಇಲ್ಲ. ಮತ್ತೆ ಈಗ ನಿಮ್ಮಂತವರೆಲ್ಲ ತಿರುಗಾಟ ಮಾಡಲೇಬೇಕು. ನಿಮ್ಮಂತವರೆಲ್ಲ ಉದಯವಾಗಬೇಕು ಅಂತ ಆದ್ರೆ ಹೇಗೆ ಗೊತ್ತುಂಟು? ಹೇಗೆ? ಒಂದು ವ್ಯವಸ್ಥಿತ ತಿರುಗಾಟಕ್ಕೆ ಒಳಪಡಬೇಕು. ಹೇಳಿ ಕೇಳಿ ಎಲ್ಲೆಲ್ಲೆಲ್ಲ ಹೋಗಿ ಬರುವುದಲ್ಲ. ಅಲ್ಲ, ಈಗೆಲ್ಲ ಸಮಸ್ಯೆ ಆಗಿದೆ. ಏನು? ತಿರುಗಾಟದಲ್ಲಿ ವ್ಯವಸ್ಥೆ ಇಲ್ಲ. ನಾವು ಹಾಗಾಗಿ ವ್ಯವಸ್ಥಿತವಾದ ತಿರುಗಾಟಕ್ಕೆ ಹೋಗ್ಬೇಕೋ ಬೇಡವೋ, ಹೋಗ್ಬೇಕೋ ಬೇಡವೋ ಎನ್ನುವ ಆಲೋಚನೆಯಲ್ಲೇ ಇದ್ದೇವೆ. ನಿನ್ನಂತವರು ವ್ಯವಸ್ಥಿತ ತಿರುಗಾಟಕ್ಕೆ ಹೋಗಲೇಬೇಕು. ಹೋಗ್ಲೇಬೇಕು ಎನ್ನುವ ನೀವು ಹೇಳಬಹುದು. ತಿರುಗಾಟದಲ್ಲಿ ವ್ಯವಸ್ಥೆ ಇಲ್ಲದೆ ಇದ್ರೆ ತಿರುಗಾಟಕ್ಕೆ ಹೋದ್ಮೇಲೆ ನಮ್ಗೆ ಕಷ್ಟ ಆಗ್ತದೆ. ನಮಗೆ ಬೇಕಾದ ವ್ಯವಸ್ಥೆ ಇರುವಲ್ಲಿಗೆ ಹೋಗಬೇಕು. ಅದಲ್ಲದಿದ್ರೆ ನಮಗೆ ಬೇಕಾದ ವ್ಯವಸ್ಥೆ ನಾವೇ ಮಾಡಿಕೊಳ್ಳಿ. ಸಮಸ್ಯೆ ಆಗುವುದು ಏನ್ ಗೊತ್ತುಂಟ? ತಿರುಗಾಟಕ್ಕೆ ಹೋಗುವಾಗ ಕರೀಬಹುದು, ನಮ್ಮಲ್ಲಿ ಎಲ್ಲ ವ್ಯವಸ್ಥೆ ಉಂಟು ಬಾ ತಿರುಗಾಟ ಮಾಡುವ ಅಂತ ಹೇಳು. ಹೋದ್ಮೇಲೆ ಗೊತ್ತಾಗ್ತದೆ ಅಲ್ಲಿ ವ್ಯವಸ್ಥೆ ಅಲ್ಲ, ವ್ಯವಸ್ಥೆಯೇ ಇದ್ದದ್ದು. ಅಲ್ಲ, ಅದಕ್ಕಾಗಿ ನಾನು ಹೇಳುದು. ಈಗ ನಿನ್ನ ಮೊದಲ ದಿಗ್ವಿಜಯ ಹೋದ ಇದು. ಹೌದು. ನೀನು ಇನ್ನು ಮುಂದೆ ಹೋಗುವುದಾದರೆ ಮುಂದೆಲ್ಲ ಆಲೋಚನೆ ಮಾಡಿಕೊಂಡೆ ತಿರುಗಾಟ. ಹಾಗಾಗಿ ಇಲ್ಲೂ ಬರುವಾಗ ಇನ್ನು ಸ್ವಲ್ಪ ಆಲೋಚನೆ ಮಾಡಬೇಕಿತ್ತು. ನೀನು ನಾವು ನಮ್ಮದ್ದಾದಂತಹ ಸಾಧನೆ ಕೇವಲ ಅಷ್ಟಕ್ಕೆ ಮುಗಿಯಲಿಲ್ಲ. ಈ ಹಿಂದೆ ಚರಿತ್ರೆಯ ಪುಟಗಳಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಾದ ಒಂದು ಕಾರ್ಯವನ್ನ ಈ ಬಲಿಯ ನಿರ್ದೇಶನದಲ್ಲಿ ಮಾಡಿದ್ದೇನೆ. ಗೊತ್ತುಂಟ? ಏನು ಗೊತ್ತುಂಟ? ಅದು ಹಿಂದೆ ನಿರ್ದೇಶನ ಬಂತು. ದೇವೇಂದ್ರ ಪ್ರಯತ್ನ ಮಾಡಿದ,
ದೇವತೆಗಳಲ್ಲೆಲ್ಲ ಅವರ ಕೈಯಲ್ಲೆಲ್ಲ ಆಗುವ ಕೆಲಸವೇನದು? ಬಂದರು ನನ್ನಲ್ಲಿಗೆ, ನಿಮ್ಮದ್ದಾದಂತಹ ದಾನವರ ಸಹಕಾರವೂ ಬೇಕು, ನಿಮಗೆ ಮುಂದೆ ಸಮಪಾಲನ್ನ ನೀಡಲಾಗುವುದು, ಹೀಗೆಲ್ಲ ಹೇಳಿ ನಮ್ಮನ್ನ ಒಲಿಸಿ 66 ಕೋಟಿ ರಕ್ಕಸರು ನಾವು, 33 ಕೋಟಿ ದೇವತೆಗಳು, ನಾವು ಸಮುದ್ರ ಮಥನಕ್ಕೆ ಮುಂದಾದೆವು. ಕೇವಲ ಮೊಸರನ್ನ ಕಡಿದು ಬೆಣ್ಣೆಯ ಹೊಸದ ತೆರನಲ್ಲ ನೋಡು ಸಮುದ್ರ ಮಥನ ಎಂದರೆ, ಅಂತಹ ಘನ ಕಾರ್ಯದ ನಿರ್ದೇಶತ್ವವನ್ನ ನಾನು ವಹಿಸಿದವ. ಹೀಗೆ ಕಡಗೋಲಾಗಿ ಏನನ್ನು ಬಳಸಬೇಕು ಅಂತ ವಿಚಾರ ಮಾಡಿದಾಗ ಮಂದರಾ ಪರ್ವತ ಕಂಡಿತು. ನಾನೇ ಮುಂದೆ ನಿಂತು ಮಂದರಾ ಪರ್ವತವನ್ನೇ ಸಮುದ್ರದಲ್ಲಿ ಇಟ್ಟು ವಾಸುಕಿ ಎಂಬ ಘೋರ ಸರ್ಪವನ್ನೇ ಹಗ್ಗವನ್ನಾಗಿ ಹೊಸೆದು ಎಳೆದು ಸಮುದ್ರ ಮಥನವನ್ನ ಮಾಡಿ ಪುನಃ ಸುವಸ್ತುಗಳೆಲ್ಲ ದೇವಲೋಕಕ್ಕೆ ಸೇರಿದಂತೆ ಮಾಡಿದವರು ನಾವು. ಅಂತಹ ಧುರಂದರ ಎನಿಸಿದಂತಹ ನಮ್ಮಂಥವರೊಡನೆ ನಿಮ್ಮಂಥವರೆಲ್ಲ ಕಾದಾಡಬಾರದು ಎಂಬ ನನ್ನ ಆಕ್ಷೇಪ ಅಲ್ಲ. ನೀವೆಲ್ಲ ಗಟ್ಟಿಯಾಗಬೇಕು, ನೀವೆಲ್ಲ ಬೆಳೆಯಬೇಕು. ನಿನ್ನ ನೋಡಿದರೆ ಹೊಟ್ಟೆಯಲ್ಲಿದ್ದ ಸಿಟ್ಟು ರಟ್ಟೆಗೆ ಬರಲಿಲ್ಲ. ಹಾಗಾಗಿ ಎಚ್ಚರಿಕೆಯ ಮಾತನ್ನು ಹೇಳ್ತೇನೆ, ಇದುವರೆಗಿನ ನಿನ್ನ ದಿಗ್ವಿಜಯ ಏನೇ ಇರಲಿ, ಇಂದಿನ ದಿನ ನಿನಗೆ ಖಂಡಿತವಾಗಿ ಅನುಕೂಲಕರ ಆಗಲಿಕ್ಕಿಲ್ಲ. ಕೇಳು, ಸುಮ್ಮನೆ ಪೆಟ್ಟು ತಿಂದು ಹೋಗ್ತಿ, ಇಲ್ಲದಿದ್ದರೆ ಈ ಧುರಂದರ ಬಗ್ಗೆ ಸಾರಿ ಸತ್ತು ಹೋಗಿದ್ದೆ, ಗುರುಗಳು ಬಂದು ಬದುಕಿಸಿದ್ರು. ಈ ಸಾರಿ ಸತ್ತು ಹೋದ್ರೆ ಮತ್ತೆ ಕೇಳಿಲ್ಲ. ಅದು ನನ್ನ ದೊಡ್ಡತನ. ಅದು ಮೃತ್ಯುವನ್ನೇ ಜಯಿಸಿದ ಮೃತ್ಯುಂಜಯ ನಾನು. ಅಷ್ಟು ಗಟ್ಟಿ ಗುರುಗಳ ಹಿನ್ನೆಲೆ ಉಂಟು ಎಂಬಲ್ಲಿಗೆ ನಮ್ದೆ ಇದೆಲ್ಲ ಹೋರಾಟ. ಮತ್ತೆ ಗೊತ್ತುಂಟ, ನಾನು ಸತ್ರೆ ಶುಕ್ರಾಚಾರ್ಯರು ಬಂದರು ಇಲ್ಲಿ. ನಿನ್ನ ಗುರುಗಳು ಯಾರು ಬರ್ತಾರೆ? ನಿನ್ನ ತಲೆಯನ್ನು ನಾನೀಗ ಹೊಡೆದ್ರೆ ವಿಷಯ ಹೌದು. ಆದ್ರೆ ಹೊಡೆಯುವವರು ಯಾರು, ಹೊಡೆಸಿಕೊಳ್ಳುವವರು ಯಾರು ಎನ್ನುವುದು ಯುದ್ಧ ಆದ್ಮೇಲೆ ನಿರ್ಣಯ. ಅಷ್ಟು ನಿನಗುಂಟು ಅಂತಾದ್ರೆ ನನಗೂ ಉಂಟು.
ಬರುವುದೇ ನೋಡಿರಬೇಕ, ಜಯ ಬರುವುದೇ ಜಯ ಬರುವುದೇ ಜಯ ಬರುವುದೇ ನೋಡಿರಬೇಕ, ತರಳರು ನಿಮ್ಮೊಳಗಾರಪ ಜಯವನು, ತರಳರ ನಿಮ್ಮೊಳಗಾರಪ ಜಯವನು, ಧರಿಸಲು ಎನ್ನನು ದೂರಿ ನಿಂದಿಸುವಿರಿ, ಧರಿಸಲು ಎನ್ನನು ದೂರಿ ನಿಂದಿಸುವಿರಿ, ಬಯರು ನೀವು ಸರಿಸಮ, ಕೊರತೆಗಳೆ ನಗು ಬಯರು ನೀವು ಸರಿಸಮ, ಶರಣರು ದುರವನು ನೆಗಳು ವಿರೇತಕೆ, ಶರಣರು ದುರವನು ನೆಗಳು ವಿರೇತಕೆ, ಪರವುದು ಕಿಂಕರರನ್ನು ನಾ ಧರಿಸಿಗೆ ನೈ ಬಿರುದನ್ನು ಕೀರ್ತಿಗೆ ಚ್ಯುತಿ ಬರುವುದಕ್ಕೆ ಮುಂದಾಗ್ತದೆ. ಭಕ್ತೋದ್ಧಾರಕ ಭಕ್ತ ವತ್ಸಲ ಹೀಗೆ ನನ್ನನ್ನು ಕೊಂಡಾಡುವುದು. ನೀವಿವರು ದುರವನ್ನು ಮುಂದುವರಿಸಿ ಒಬ್ಬರು ಸೋತು ನನ್ನನ್ನು ದೂರಿದ್ರಿ ಅಂತ ಆದ್ರೆ ನನಗೆ ಚ್ಯುತಿ ಅಲ್ವ ಹೇಳಿ. ಹಾಗಾಗಿ ನಿಮ್ಮ ಇರುವರಲ್ಲಿ ದೂರ ಸಲ್ಲ, ಇಲ್ಲಿ ಏನಿಸ್ಬೇಕು. ಧನ್ಯನಾದೇನು ದೇವ ನಿನ್ನ ಮೂರ್ತಿಯನು ಚರಣದೊಳೆರಗೆ ಕೇಶವ ರಕ್ಷಿಸೆನುತ್ತ,
ಸಮಾಧಾನವನ್ನು ಕಂಡದ್ದಿದ್ರೆ ಅದು ನಿನ್ನ ನಾಮ ಸಂಕೀರ್ತನೆಯಿಂದ ಎನ್ನುವ ಹಾಗೆ ತಿಳಿದುಕೊಂಡವರು ನಾವಿದ್ದೇವೆ. ಇದು ಈ ಕ್ಷಣದಲ್ಲಿ ನಿನ್ನ ದಿವ್ಯವಾದಂತಹ ದರ್ಶನವನ್ನ ನಮಗಿತ್ತು. ನಿಲ್ಲಿರಿ ಕ್ರೋಧಗಳೇನು ಎನ್ನುವ ಹಾಗೆ ಕೇಳ್ತಾ ಇದ್ದೆ. ದೂರ ಸಲ್ಲದು ಅಂತ ಸಾರಿ ಸಾರಿ ಹೇಳ್ತಾ ಇದ್ದೆ. ಸ್ವಾಮಿ, ಚೈತ್ರ ಯಾತ್ರೆಯನ್ನ ಕೈಗೊಂಡು ಸಂಕಲ್ಪಿತವಾದಂತಹ ಉದ್ದೇಶದಿಂದ ಮುಂದೊತ್ತಿ ಹೊರಟು ಬಂದವನ. ಈ ರೀತಿಯಾಗಿ ಹಿಂದೆ ಸರಿದೆ ಅಂತಾದ್ರೆ, ಹಿಮ್ಮುಖವಾಗಿ ನಡೆದೆ ಅಂತಾದ್ರೆ ಅದು ನಮ್ಮ ವ್ಯಕ್ತಿತ್ವಕ್ಕೆ ಚ್ಯುತಿ ತರುವಂತಹದ್ದೇ ಆಗಿರ್ತದೆ. ಆದ್ರೂ ನಿನ್ನ ದರ್ಶನದ ಭಾಗ್ಯ ಎಂದು ನನಗೆ ಈ ಕಾಲದಲ್ಲಿ ಸಿಕ್ಕಿದ್ದು ನನ್ನ ಯೋಗಾಯೋಗವೇ ಸರಿ ಎನ್ನುವ ಹಾಗೆ ತಿಳಿದುಕೊಳ್ತೇನೆ. ದೇವ, ನಿನ್ನ ಅಡಿದಾವರೆಯಲ್ಲಿ ಬಿದ್ದು ಕೇಳಿಕೊಳ್ಳುವುದಿಷ್ಟೇ, ಮುಂದೇನಾಗಬೇಕು ಎನ್ನುವಂಥದ್ದನ್ನ ನೀನೇ ನಿರ್ಧರಿಸಿರುವಂತಹ ನಾನು ಭಕ್ತರ ಅಭಿಷ್ಟವನ್ನ ಯಾವತ್ತೂ ಚ್ಯುತಿ ಬರುವುದಕ್ಕೆ ಅವಕಾಶ ಕೊಡುವುದಿಲ್ಲ. ಹಾಗಿದ್ರೆ ಇಲ್ಲಿವರೆಗೆ ದೂರವಾಗಿದೆ, ಮುಂದೇನು ಎನ್ನುವಂತಹ ಸಮಸ್ಯೆಗೂ ನಾನೇ ಉತ್ತರ ಕೊಡ್ತೇನೆ. ನಿನ್ನ ಮೂಲಕ ಅಲ್ಲ, ಹಿರಿಯನಾಗಿರುವ ಬಲೀಂದ್ರನ ಮೂಲಕ. ಲಾಲಿಸು ಬಲಿರಾಯ ನೀನು, ಅಂತಹ ಹುಡುಗನನ್ನ ಹುಡುಕಿ ಮದುವೆ ಮಾಡುವುದು ಪ್ರಾಯಶಃ ನನಗೆ ಕಷ್ಟ ಅಂತ ನಿನಗೆ ಗೊತ್ತಿದೆ. ನಿನಗೆ ಅಂತಲ್ಲ, ಹೇಗಾದ್ಬಿಟ್ಟಿಲ್ಲ ಬಂದು ಗಂಡು ಸಾಕು ಅಂತ ಹೇಳುವವರಿಗೆ ಸಮಸ್ಯೆ ಆಗ್ತದಂತೆ. ನಿನಗಾಗಲ್ಲ, ಈಗಾಗಲೇ ವ್ಯಕ್ತಿತ್ವದಿಂದ ಎತ್ತರದಲ್ಲಿದ್ದವ, ನಿನಗೆ ಸರಿಸಮನಾಗಿರುವವರೇ ಬೇಕು. ನಾನೇ ತೋರಿಸ್ತೇನೆ. ಕಲ್ಯಾಣೋತ್ಸವದ ಪ್ರಿಯನಾಗಿರುವಂತಹ ನಾನು, ಕಲ್ಯಾಣ ಪ್ರಿಯನಾಗಿರುವಂತಹ ನಾನು, ನೀಮೀ ಇರುವರ ಸಂಗ್ರಾಮವನ್ನು ನಿಲ್ಲಿಸಿ ಸಂಬಂಧ ಏರ್ಪಡುವುದಕ್ಕೆ ಕಾರಣರಾಗ್ತೇನೆ. ಹಾಗೆ ಗೊತ್ತಾ, ಸೂರ್ಯವಂಶೀಯ ಅಯೋಧ್ಯೆಯ ಯುವರಾಜ, ಗುಣವಂತ, ಏಕಾದಶಿ ವ್ರತವನ್ನು ಚಾಚು ತಪ್ಪದೆ ಪಾಲಿಸುತ್ತಾ ಬಂದವ, ಪರಮ ವೈಷ್ಣವ. ರೂಪದಲ್ಲಂತೂ ಮತ್ತೆ ಹೇಳುವುದು ಬೇಡವಲ್ಲ. ಹೌದು, ಈ
ಪ್ರಾತಃ ಕಾಲದಲ್ಲಿ ಸೂರ್ಯ ಉದಯಿಸುವ ಹಾಗೆ ಯಾವತ್ತು ಉದಯದಲ್ಲೇ ಇರ್ತಾನೆ. ಇಂಥ ವರ ಮತ್ತೆಲ್ಲ ಸಿಗುವುದಕ್ಕೆ ಸಾಧ್ಯ ಹೇಳು? ಇವರಿಗೆ ನಿನ್ನ ಹೆಮ್ಮಕ್ಕಳನ್ನ ಕೊಟ್ಟು ಮದುವೆ ಮಾಡಿದೆ ಅಂತ ಆದ್ರೆ ಈ ರಣಾಂಗಣದ ಇಲ್ಲಿ ನಡೆಯುತ್ತಿರುವಂತ ಈ ಘಟನಾವಳಿ ಇಲ್ಲಿಗೆ ನಿಂತದ ಇಲ್ವ? ಆ ಮೂಲಕವಾಗಿ ನನಗೂ ಸಂತೋಷ ಆಗ್ತದೆ. ದೇವರೇ, ಕಲ್ಯಾಣ ಮೂರ್ತಿಯ ಬಾಯಿಂದಲೇ ಕಲ್ಯಾಣದ ವಿಷಯ ಬಂದದ್ದಕ್ಕೆ ಇಂದಿನ ರಣಾಂಗಣದಲ್ಲಿ ನಾವಿಬ್ಬರು ಕಾದಾಡಿದ್ದು ಸಾರ್ಥಕ ಆಯಿತು ಎನ್ನುವ ಭಾವ ನನ್ನದು. ಹಾಗಂತ ಇವತ್ತಿನ ಪ್ರಸಂಗದಾಗ ಎಲ್ಲಾ ಪ್ರಸಂಗ ಆಗ್ತದೆ ಅಂತ ಯೋಚನೆ ಮಾಡಿ ನಿತ್ಯ ನಿತ್ಯ ಯುದ್ಧಕ್ಕೆ ಮುಂದಾಗಬೇಡಿ. ಈಗ 100 ಮಂದಿ ಹೆಮ್ಮಕ್ಕಳ ಮದುವೆ ಆದ ಮೇಲೆ ನಾನಂತೂ ನಿಶ್ಚಿಂತ. ಹೌದ? ಅದಕ್ಕಿಂತ ದೇವರೇ, ನೀನು ಇಲ್ಲಿಯವರೆಗಾಗಿ ಆಗಮಿಸಿದ್ದು ನಮ್ಮೀ ಸುತಳದ ಸೌಭಾಗ್ಯ ಎಂದೇ ಭಾವಿಸುತ್ತ ನಿನ್ನ ನಿರ್ದೇಶನದಿಂದ ನಿನ್ನದ್ದಾದಂತಹ ಸಮ್ಮುಖದಲ್ಲಿ ಈ ಎಲ್ಲ ಪ್ರಕರಣಗಳು ಸುಖಾಂತ್ಯ ಕಂಡಿರುವುದರಿಂದ ಅತ್ಯಂತ ಹರ್ಷಿತನಾಗಿ ನಿನ್ನಲ್ಲಿ ನನ್ನಿಂದ ಸರ್ವಾಪರಾಧ ಆಗಿದ್ದರೆ ಕ್ಷಮೆಯನ್ನೂ ಕೋರುತ್ತ. ಯಾಕೆಂದರೆ ಅವ ಮಾಡಿದ್ದು ನಮ್ಮಲ್ಲಿಗಾಗಿ ಬಂದು ಏಕಾದಶಿ ವ್ರತಕ್ಕಾಗಿ ಅವ ಹೂವನ್ನ ಕೊಯ್ಯಲು ಮುಂದಾದವನಂತೆ. ಯಾರ ಮನೆಯ ಹೂವನ್ನಾದರೂ ಕದ್ದು ಅದನ್ನ ಪೂಜೆ ಮಾಡಿದ್ದಾನೆ ಇನ್ನೊಬ್ಬ ಅಂತಾದ್ರೆ ಆ ಮನೆಯವರು ತಡೆಯಬಾರ್ದಂತೆ ದೇವರೇ. ಯಾಕೆಂದ್ರೆ ಆ ಪೂಜೆಯ ಪುಣ್ಯ ಆ ಮನೆಯ ಮಾಲೀಕನಿಗೂ ಸಿಗ್ತದೆ. ನೆಟ್ಟು ಬೆಳೆಸಿದ ವ್ಯಕ್ತಿಗೂ ಆ ಪೂಜೆಯ ಫಲದಲ್ಲಿ ಸ್ವಲ್ಪ ಭಾಗ ಸೇರ್ತದೆ. ಆ ವಿಷಯದಲ್ಲಿ ನನ್ನಿಂದಾದ ಅಪರಾಧಕ್ಕೆ ನಿನ್ನಲ್ಲಿ ಕ್ಷಮೆಯನ್ನ ಯಾಚಿಸುತ್ತ ನಿನ್ನ ನಿರ್ದೇಶನದಿಂದ ಬಂದ ನುಡಿಯನ್ನ ಶಿರಸ ವಹಿಸಲು ನಾನು ಸಿದ್ಧ. ನಮೋನ್ನ. ಬಹಳ ಸಂತೋಷವಾಯಿತು. ಸಮರಾಂಗಣಕ್ಕೆ ಒಂದು ಸಂಬಂಧವನ್ನ ಏರ್ಪಡಿಸಿದ್ದಿ, ಜೊತೆಗೆ ನಿನ್ನ ಸೂಚನೆಯನ್ನು ನಾನು ಗಮನಿಸಿದ್ದೇನೆ. ಬಲಿರಾಯನ 100 ಹೆಣ್ಣು ಮಕ್ಕಳನ್ನ ನಾನು ಮದುವೆ ಆಗಬೇಕು. ದೇವ್ರೇ, ಭರತನಲ್ಲಿಗೆ ಹೋದೆ 5 ಮಂದಿಯನ್ನು ಕೊಡ್ತೇನೆ ಅಂತ. ಅಲ್ಲ, ಅದಕ್ಕೂ ನಾನೇ ಕಾರಣ. ಹೌದಪ್ಪ ಹೌದಪ್ಪ. ನಾಗಲೋಕಕ್ಕೆ ಹೋದೆ ನಾಗವಲ್ಲರಿಯನ್ನು ಕೊಡ್ತೇನೆ ಅಂತ ಹೇಳಿದೆ. ಈಗ ಇಲ್ಲಿ ಇದು 100. ಅಲ್ಲ, ಅದಕ್ಕೂ ಹಿಂದೆ 5 ಮತ್ತು ನಿಶ್ಚಯ ಆಗಿದೆ. ಅಲ್ಲ, ಹೌದ ಪುಷ್ಪದಂತ. ಹೌದೌದು. ನಿನಗ್ ನೋಡು, ಬರೀ ಹೆಣ್ಣು ಸಿಕ್ಕಿದ್ದಲ್ಲ, ಯಾವ್ಯಾವ ಲೋಕ ಸಿಕ್ತು ನೋಡು. ನಾಗಲೋಕ ಸಿಕ್ತು, ಸುತ್ತಣ ಸಿಕ್ತು. ಅಲ್ಲ, ನಮ್ಮಲ್ಲಿ ಗಂಧರ್ವ ಲೋಕ ಸಿಕ್ತು. ನಮ್ಮಲ್ಲಿ ಗ್ರಾಮ್ಯವಾಗಿ ಹೀಗೆಲ್ಲ ಹೇಳುವುದು ಉಂಟು. ಹೇಗೆ? ದೇವರು ಕೊಟ್ಟರು ಒದ್ದು ಕೊಡ್ತಾನೆ ಅಂತ. ಹೇಗೆ ಅಂತ ಗೊತ್ತಾಯ್ತು ನನಗೆ. ಆದ್ರೆ ಒಂದು, ದೇವ್ರು ಕೊಡುವಾಗ ಒದೆದು ಕೊಡ್ತಾನೆ, ಹಾಗಂತದ ಸ್ವೀಕಾರ ಮಾಡುವ ತಡ್ಕೊಳ್ಳಿಕ್ಕಾಗದೆ ಬೀಳುವಾಗಿರ್ಬಾರ್ದು. ದೇವ್ರೆ, ವಿಶೇಷವಾಗಿ ನಾನು ಮಾತನಾಡುವುದಕ್ಕೆ ಪ್ರಾರಂಭಿಸಿದ್ದದೆ, ನೀನು ಈ ರೀತಿಯಾಗಿ ನನಗೆ ಕರುಣಿಸಿದ್ದೀಯಾ ಅಂತಾದ್ರೆ ಒಂದು ನನ್ನ ಮೇಲೆ ವಿಶ್ವಾಸ ಉಂಟು ಅಂತ ಆಯ್ತು. ಇನ್ನೊಂದು ಕೇಳಿಕೊಳ್ಳುವುದು ಇಷ್ಟೇ. ಇಷ್ಟೆಲ್ಲ ಜನರ ಹೆಣ್ಮಕ್ಕಳನ್ನು ಮದುವೆ ಆಗ್ತೇನೆ, ಅವರನ್ನು ಸಂಭಾಳಿಸುವ ಶಕ್ತಿ ನೀನೇ ಕೊಡಬೇಕು. ಮತ್ತೆ ನೀ ಯಾವಾಗ ಯೋಚನೆ ಮಾಡುವುದೇ ಬೇಡ. ದೇವ್ರು ಯಾವತ್ತೂ ತಡವಾಗಿ ಕೊಡ್ತಾನೆ, ತಡವಾಗಿ ಬರ್ತಾನೆ. ಹಾಗಂತ ಬಂದ ಮೇಲೆ ಕೊಡುವುದು ಹೇಗೆ ಕೊಡ್ತಾನೆ? ಧರ್ಮಗತಿ ಕೊಟ್ಟಾಗ ಕೊಡ್ತಾನೆ. ಈ ಯೋಚನೆ ಯಾರಲ್ಲಿ ಉಂಟು ಅಂತ ಆದ್ರೆ ಅವ ಖಂಡಿತವಾಗಿ ಧರ್ಮವನ್ನ ಮೀರಲ, ಸತ್ಯವನ್ನ ಮೀರಲ. ನಾನು ಈಗ ಹೇಳುವುದು ಅದೇ, ನನ್ನ ಅನುಗ್ರಹ ಯಾವತ್ತೂ ನಿನ್ನ ಮೇಲೆ ಉಂಟು. ಶುಭ ಮಸ್ತು ಶ್ರೇಯಸ್. ಅಷ್ಟಾದ್ರೆ ಆಗಿದೆ. ಒಟ್ಟು 111 ಕರೆಗಳಿಗೆ ಒಮ್ಮೆಲೆ ಹೋಗಿಡುವ ಶಕ್ತಿಯನ್ನ ಅವನಿಗೆ ನೀನು ಕೊಟ್ರೆ ಅವನು ಸ್ವರಕ್ಕೆ ಯಾವ ಸಮಸ್ಯೆಯೂ ಇಲ್ಲ. ಅವನೇ ಅಷ್ಟೊತ್ತು ಸಮಸ್ಯೆ ಮಾಡ್ಕೊಳ್ತಾನೆ ಅಷ್ಟೇ. ಆಯ್ತಲ್ಲ, ಶುಭವಾಗ. ಧರ್ಮಾಂಗದ ಬಲಿರಾಯ, ಹೀಗೆ ಬಾ. ಕಲ್ಯಾಣ ಮೂರ್ತಿಯ ಬಾಯಿಂದಲೇ ಆಡಿದ ಮಾತಿನಂತೆ ನನ್ನ 100 ಮಂದಿ ಹೆಮ್ಮಕ್ಕಳನ್ನ ನಿನಗೆ ಧಾರೆ ಎರೆದು ಕನ್ಯಾಪೊರೆಯಿಂದ ವಿಮುಕ್ತನಾಗುವಂತಹ ಉತ್ಸುಕತೆಯನ್ನ ಈಗ ಹೊಂದಿದ್ದೇನೆ. ಆದ್ರೆ ಈಗಲೇ ಆಗುವುದಿಲ್ಲ. ಸಂಕಲ್ಪಿತವಾದ ಉದ್ದೇಶದೊಂದಿಗೆ ಇಲ್ಲಿವರೆಗೆ ಬಂದವ. ತಿರುಗಾಟದ ಅವಧಿ ಎನ್ನುವುದು ಪೂರ್ಣಗೊಂಡಾದ ಮೇಲೆ ಮರಳಿ ಅಯೋಧ್ಯೆಯನ್ನ ಸೇರಿ ತಂದೆಯವರಲ್ಲಿ ವಿಷಯವನ್ನ ಹೇಳಿ ನಿಮ್ಮ ಮಕ್ಕಳನ್ನು ನಾನು ಮದುವೆ ಆಗ್ತೇನೆ. ಆದ್ರೆ ಒಂದು, ಹೇಳಿ ಕಳಿಸಿದಾಗ ದಿಬ್ಬಣ ಸಮೇತ ಅಲ್ಲಿಗೆ ಬರಬೇಕು. ಅದು ನನಗೆ ಅಸಾಧ್ಯ ನೋಡು. ಅಂದ್ರೆ ನಾನು ವರ್ಷಕ್ಕೆ 3 ಬಾರಿ ಮಾತ್ರ ಭೂಲೋಕಕ್ಕೆ ಬರುವಂತಹ ವರವನ್ನ ಪಡೆದವ ನಾನು. ಹಾಗಾಗಿ ಮುಂದಿನ ಸೂರ್ಯ ಸಾವರಣಿ ಮನ್ವಂತರದವರೆಗೆ ಭೂಲೋಕದಲ್ಲಿ ನಾನು ಸ್ವೇಚ್ಛೆಯಿಂದ ಇರುವಂತಿಲ್ಲ. ನೋಡು, ನಾನು ಬರುವ ಮುಹೂರ್ತಕ್ಕೆ ಸರಿಯಾಗಿ, ಆ ದಿನಗಳಿಗೆ ಸರಿಯಾಗಿ ಮುಹೂರ್ತ ಸಿಗ್ತದಾ ನೋಡು. ಆದಿತ್ಯ, ಅದೇ ಸಮಯಕ್ಕೆ ಸರಿಯಾಗಿ ಮದುವೆ ವ್ಯವಸ್ಥೆಯನ್ನು ಮಾಡಿಕೊಡ್ತೇನೆ. ನಿನ್ನ ಆತಿಥ್ಯವನ್ನು ಸ್ವೀಕರಿಸ. ಮಾರನಯ್ಯನ ಮಾತ ಮೀರದೆ ಗೋಕುಲ, ಮಾರನಯ್ಯನ ಮಾತ ಮೀರದೆ ಗೋಕುಲ, ಭೂವ
ಮಂಗಳ ವೇಣು ನಾದ ಪ್ರಿಯ ನಮೋ ನಮೋ ನಾರಾಯಣ ತೇ ನಮೋ ನಮೋ ಭವ ನಾರದನ್ನು ತ ನಮೋ ನಮೋ ತಾತಯ್ಯತ್ತ ದಿಂದತ್ತ ಮಂಗಲಂ ಭಗವಾನ್ ಇಷ್ಟು ಮಂಗಲಂ ಮಧುಸೂದನ ಮಂಗಲಂ ದೇವಕಿ ಪುತ್ರೋ ಮಂಗಲಂ ಗರುಡಧ್ವಜ ಕೃಷ್ಣಾಯ ವಾಸುದೇವಾಯ ದೇವಕಿ ನಂದನಾಯ ಚ ನಂದ ಗೋಪಕುಮಾರಾಯ ಶ್ರೀ ಗೋವಿಂದಾಯ ನಮೋ ನಮಃ.